विशिष्टः आत्मा अवस्था विशेषः आत्मावस्था विशेषात् माडिदरे आत्मावस्था विशेषः योगः उक्तः आत्मावस्था विशेषः योगः उक्तः आत्मावस्था अंद्रे अंतःकरणावस्था अंद्रे यत्त्वा परमते 22 श्लोक इदागि मग आगिद 22 आयत व्याख्यान यावदो यं लब्धा चापलम 22 ಇಪ್ಪತ್ತಿಂದ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮೂರು ಶ್ಲೋಕಗಳಿಂದ ಎಷ್ಟು ವಿಶೇಷಗಳಿಂದ ಕೂಡ್ಕೊಂಡವನು ಆತ್ಮನು ಅಂತ ಹೇಳಿದ್ಯೋ ಈಗಿಗೆ ವಿಶೇಷ ಕೂಡ್ಕೊಂಡು ಧ್ಯಾನ ಯೋಗ ಆತ್ಮನ ಅಂತಃಕರಣ ಎಷ್ಟು ವಿಶೇಷಗಳನ್ನು ಕೂಡ್ಕೊಂಡು ಅಂತಃಕರಣವನ್ನು ಹೇಳಿದೀವೋ ಅದು ಆತ್ಮನ ಅವಸ್ಥಾ ವಿಶೇಷ ಅಂದ್ರೆ ಅಂತಃಕರಣದ ಅವಸ್ಥಾ ವಿಶೇಷ ಹೊರತು ಆತ್ಮದ ಸ್ವರೂಪದ ಅವಸ್ಥಾ ವಿಶೇಷ ಅಲ್ಲ ಅಂತಃಕರಣದ ಅವಸ್ಥಾ ವಿಶೇಷ ಅದು ಆ ಯೋಗವನ್ನು ಹೇಳಿದ್ವಲ್ಲ ಆ ಯೋಗವನ್ನು ತಿಳ್ಕೋಬೇಕು ಅಂತ ಮುಂದೆ ತಮ್ಮ ವಿದ್ಯಾ ದುಃಖ ಸಂಯೋಗಂ ಇಲ್ಲೇ ಏನ್ ಮಾಡಿದಾರೆ ಎಸ್ಸೋಬರ ಪತಿಯ ಚಿತ್ತ ಜೀವಾತ್ಮ ಮಿಷನ್ ಅದೊಂದು ವಿಶೇಷ ಸುಖ ಮಾತ್ಯಂತಿಕ ಇನ್ನೊಂದು ಆಮೇಲೆ ಎಂ ಲಬ್ಧ ಚಾಪರಂ ಲಾಭಂ ಮನ್ಯತೆ ಮೂರು ಯಾವ್ದನ್ನು ಪಡ್ಕೊಂಡ್ರೆ ಹೆಚ್ಚು ಲಾಭ ಪಡ್ಕೊಳ್ಳೋದಿಲ್ವೋ ಯಾವ್ದು ಅತ್ಯಂತಿಕ ಸುಖವೋ ಎಲ್ಲಿ ಬುದ್ಧಿ ಶಾಂತವಾಗುತ್ತದೆಯೋ ಅದು ಅಂತಃಕರಣ ಅವಸ್ಥಾ ವಿಶೇಷ ಅದು ಅಂತಃಕರಣ ಮನಸ್ಸಿನ ಒಂದು ಸ್ಟೇಟ್ ಒಂದು ಸ್ಥಿತಿ ಆ ಆತ್ಮ ಅವಸ್ಥಾ ವಿಶೇಷ ಅಂದ್ರೆ ಅಂತಃಕರಣ ಅವಸ್ಥಾ ವಿಶೇಷ ಯೋಗ ಮುಕ್ತ ಆ ಯೋಗವನ್ನು ಹೇಳಿದ್ದಾಗಿದೆಯಲ್ಲ ಅದನ್ನು ತಿಳ್ಕೋಬೇಕು ಉತ್ತಮ ವಿದ್ಯಾದ್ಯೋಗ ವಿಯೋಗಂ ಸಂಯೋಗ ವಿಯೋಗ ಅದಿದೆಯಲ್ಲ ಅತ್ಯಧಿಕವಾಗಿ ಸುಖ ಪಡ್ಕೊಂಡಿರೋದು ಪೂರ್ತಿ ಮನಸ್ಸು ಅಡಗುವುದು ಯಾವ್ದನ್ನು ಪಡ್ಕೊಂಡ್ರೆ ಇದಕ್ಕೆ ಹೆಚ್ಚಿದಿಲ್ಲ ಅಂತ ಅಂದ್ಕೊಳ್ಳೋದು ಅನ್ನುವ ಒಂದು ಸ್ಟೇಟ್ ಇದೆಯಲ್ಲ ಸ್ಥಿತಿ ಇದೆಯಲ್ಲ ಮನಸ್ಸು ಸ್ಥಿತಿ ಆ ಮನಸ್ಸಿನ ಸ್ಥಿತಿಯನ್ನು ತಿಳ್ಕೊಬೇಕಂತೆ ಇದನ್ನು ಮೇಂಟೈನ್ ಮಾಡ್ಬೇಕಂತೆ ಆ ಸ್ಥಿತಿಗೆ ಎತ್ತಬೇಕು ಮನಸ್ಸನ್ನ ಆ ಮನಸ್ಸಿನ ಸ್ಥಿತಿಯನ್ನು ಅಲ್ಲಿವರೆಗೂ ಎತ್ತಿ ಏರುಪೇರು ಇಲ್ದೇ ಇರೋ ಹಂಗೆ ಮಾಡ್ಕೊಂಡು ನಿಜವ ಸ್ವರೂಪದಲ್ಲಿಯೇ ಸುಖವನ್ನು ಆನಂದವನ್ನು ಕಾಣೋದನ್ನು ಅಭ್ಯಾಸ ಮಾಡ್ಕೊಂಡು ಇಲ್ಲಿದ್ದವನಾದ್ರೆ ಇದಕ್ಕಿಂತ ಹೆಚ್ಚಿನ ಮುಂದಿಲ್ಲ ಅಂತ ಗೊತ್ತು ಮಾಡ್ಕೊಂಡು ಇಲ್ಲಿದ್ದವನಿಗೆ ಯಾವ ದುಃಖದಿಂದ ಏನು ವಿಚಲನ ಆಗಲ್ಲ ಅವನು ಏನು ಅವನಿಗೆ ಹೆಚ್ಚ ಆಗಲ್ಲ ಅಂತ ತಿಳ್ಕೊಂಡು ಅದನ್ನೇ ಬಹಳಷ್ಟು ದಿವಸ ಕ್ಯಾರಿ ಮಾಡ್ಬೇಕಂತೆ ಬಹಳಷ್ಟು ಹೊತ್ತು ಬಹಳಷ್ಟು ದಿವಸ ಜುಜಾನಿ ಅಂದ್ರೆ ಗೊತ್ತು ಮಾಡ್ಕೋಬೇಕು ಅದು ಅದು ಎಂಥದ್ದು ಅಂದ್ರೆ ರೈಟಾ ಅದು ದುಃಖ ಸಂಯೋಗದ ವಿಯೋಗ ಮೂರು ಪ್ರಕಾರವಾದ ದುಃಖ ಇದೆಯಲ್ಲ ಆಧ್ಯಾತ್ಮಿಕ ಆದಿಭೌತಿಕ ಆದಿದೈವಿಕ ಮೂರು ಪ್ರಕಾರದ ದುಃಖ ಸಂಯೋಗವೂ ಬಿಟ್ಕೊಂಡಿದೆ ಸಂಯೋಗವೂ ಇಲ್ಲದ್ದಾಗಿದೆ ಅಂದ್ರೆ ಯಾವ ಪ್ರಕಾರದ ದುಃಖ ಸಂಬಂಧವೂ ಇಲ್ಲದೆ ಇರುವ ಸ್ಥಿತಿ ಅದು ಆ ಸ್ಥಿತಿಯೇ ನಮ್ಗೆ ಬೇಕಾಗಿರೋದು ಅದೇ ನಿಜವಾ ಸುಖ ನಮಗೆ ಸಿನಿಮಾ ನೋಡಿದಾಗ ವಿಷ ತಿಂದಾಗ ಅನುಭವಿಸಿದಾಗ ಆಗೋ ಸುಖ ಇದೆಯಲ್ಲ ಅದು ಸುಖ ಆಭಾಸ ನಿಜವಾದ ಸುಖ ಅಂದ್ರೆ ಸ್ವರೂಪ ಸುಖವೇ ನಿಜವಾದ ಸುಖ ಸ್ವರೂಪ ಸುಖಕ್ಕೆ ಅಂತಃಕರಣ ಮಟ್ಟ ಈ ರೀತಿ ಏರ್ಬೇಕು ಈ ಸ್ಥಿತಿಯಲ್ಲಿ ಇರ್ಬೇಕು ಅಂತಃಕರಣ ಅವಾಗ ಆ ಸ್ವರೂಪ ಸುಖವನ್ನು ಅದು ಅಬ್ಸರ್ವ್ ಮಾಡುತ್ತೆ ತಗೊಳುತ್ತೆ ಅದನ್ನ ಕಂಡ್ಕೊಳ್ಳಿ ಅದು ಸರ್ವ ಪ್ರಕಾರವಾದ ದುಃಖದಿಂದಲೂ ವಿಯೋಗಗೊಂಡ ಸುಖ ಅದು ಇದು ದುಃಖ ಮಿಶ್ರಿತವಾದ ಸುಖ ಪ್ರಾಪಂಚಿಕ ಸುಖ ದುಃಖ ಮಿಶ್ರಿತ ಅದು ದುಃಖ ವಿಯೋಗಗೊಂಡ ಸುಖ ಕೇವಲ ಸುಖ ಸ್ವರೂಪ ಸುಖ ಆನಂದ ಮಾತ್ರ ಅದಕ್ಕೆ ಮನುಷ್ಯ ಹತೋರಿತಾ ಇರೋದು ಪ್ರತಿಯೊಬ್ಬರು ಅತ್ಯಾಚಾರ ಯಾಕೆ ಮಾಡ್ತಾರೆ ಹೇಳಿ ಅತ್ಯಾಚಾರ ಮಾಡಿದ ಸುಖ ಆಗತ್ತೆ ಅಂದ್ಕೊಂಡು ಮಾಡ್ತಾರೆ ಯಾಕೆ ಕುಡಿತಾರೆ ಹೇಳಿ ಕುಡಿದ ಸುಖ ಆಗತ್ತೆ ಅಂದ್ಕೊಂಡು ಕುಡಿತಾರೆ ಕಳ್ಳತನ ಮಾಡಿದ್ರೆ ಏನ್ ಮಾಡ್ತಾರೆ ಕಳ್ಳತನ ಮಾಡಿದ್ರೆ ಚಿನ್ನ ದುಡ್ಡು ಸಿಗತ್ತಲ್ಲ ಅದೇ ಸುಖ ಅಂದ್ಕೊಂಡು ಕಳ್ಳತನ ಮಾಡ್ತಾರೆ
ಎಲ್ಲ ಸುಖಕ್ಕಾಗಿ ಮಾಡೋದು, ಕಳ್ತನ ಮಾಡೋದಾಗಲಿ ಅತ್ಯಾಚಾರ ಆಗಲಿ ಕೊಲೆ ಮಾಡೋದಾಗಲಿ, ಅವನಿದ್ದೆ ನಂಗೆ ದುಃಖ, ಅವನು ಹೋದೆ ನಂಗೆ ಸುಖ ಅಂದ್ಕೊಂಡು ಕೊಲೆ ಮಾಡ್ತಾನೆ. ಸುಖಕ್ಕಾಗಿ ಕೊಲೆ ಮಾಡೋನು, ಅವನಿದ್ದೆ ನಂಗೆ ಆಗಲ್ಲ ಅಂತ, ನಂಗೆ ದುಃಖ ಆಗಲ್ಲ ಅಂತ. ಎಲ್ಲಕ್ಕೂ ಸುಖವೇ ಗುರಿ, ಸುಖವೇ ಮಜಲು ಅದಕ್ಕೆ. ಆದ್ರೆ ಎಲ್ಲೂ ಸುಖದ ಇದು ಸುಖ ಅಲ್ಲ ಇದು, ಇದು 10 times ದುಃಖ ಕೊಡುತ್ತೆ. ಕೊಲೆ ಮಾಡಿದ್ರೆ ಸುಖ ಬರುತ್ತೆ ಅನ್ಕೊಂಡಿದ್ಯಲ್ಲ, ಕೊಲೆ ಮಾಡಿದ್ರ ಪಾಪದಿಂದ ಇದಕ್ಕೆ ಈಗ ಏನ್ ಸುಖ ಸಿಗತ್ತೆ ಅನ್ಕೊಂಡಿ, ಅದಕ್ಕೆ 100 times ದುಃಖ ಬರುತ್ತೆ ನಿಮಗೆ. ಅದು ನಿನ್ಗೆ ಗೊತ್ತಿಲ್ಲ, ಶಾಸ್ತ್ರ ಅಂತ ಹೇಳುತ್ತೆ. ಹಾಗೆ ಕುಡಿದ್ರೆ ಅತ್ಯಾಚಾರ ಮಾಡಿದ್ರೆ ಸುಖ ಅಂತ ಅಂತೀಯಲ್ಲ, ಅದಕ್ಕಿಂತಲೂ ದುಃಖ ಬರೋದು ಜಾಸ್ತಿ. ಆದ್ರೆ ನಿರಾಯಾಸವಾದ ಸುಖ ಇದೆಯಲ್ಲ, ವಿಕಾರವಿಲ್ಲದೆ ಸ್ವರೂಪದಲ್ಲಿ ನಿಲ್ಲುವ ಕೇವಲ ತಾನಾದ ಸುಖ ಇದೆಯಲ್ಲ, ಯಾರಿಗೂ ಹಿಂಸೆ ಇಲ್ಲ, ನಿನಗೂ ಆಯಾಸ ಇಲ್ಲ, ಯಾವ ಶ್ರಮವಿಲ್ಲ, ದುಡ್ಡು ಖರ್ಚಿಲ್ಲ, ಯಾರಿಗೂ ತೊಂದರೆ ಇಲ್ಲ, ಆಮೇಲೆ ಮುಗಿಯೋದಿಲ್ಲ, ಅನಂತವಾದ ಸುಖ. ಅಂಥ ಸುಖ ನಮ್ಮಲ್ಲಿಯೇ, ನಾವೇ ನಮ್ಮಲ್ಲಿ ಏನೋ ನಮ್ಮ ಸ್ವರೂಪವೇ ಸುಖ ಸ್ವರೂಪ. ಅದನ್ನು ನಾವು ಸುಖ ಎಲ್ಲಿದೆ ಅಂತ ಹುಡ್ಕೋಬೇಕು, ಸುಖ ಯಾವುದು ಅಂತ ಕಂಡ್ಕೋಬೇಕು. ಮೊದಲನೇದು ಎಲ್ಲಿದೆ ಅಂತ, ಆಮೇಲೆ ಯಾವುದು ಅಂತ, ಆಮೇಲೆ ಹೇಗೆ ಕಂಡ್ಕೊಳ್ಳೋದು ಅಂತ ಕಂಡ್ಕೊಂಡು ಅಲ್ಲಿರ್ಬೇಕು. ಸಮಸ್ತ ದುಃಖ ಸಂಯೋಗದ ವಿಯೋಗ ರೂಪವಾದ ಸುಖ ಅದು. ದುಃಖೈ ಸಂಯೋಗ ದುಃಖ ಸಂಯೋಗ, ದುಃಖೈ ಸಂಯೋಗ ದುಃಖ ಸಂಯೋಗ. ಸಮಾಸ ತೋರಿಸ್ತಾ ಇದ್ದ, ದುಃಖ ಸಂಯೋಗ ಹೇಗೆ ಸಮಾಸ ಅಂದ್ರೆ ದುಃಖದೊಡನೆ ಕೂಡ್ಕೊಳ್ಳೋದೇ ದುಃಖ ಸಂಯೋಗ. ದುಃಖ ಚತುರ್ಥ ಸಂಯೋಗ ಅಂತ ಮಾಡ್ಬೇಡಿ ಅಂತ, ದುಃಖವೂ ಆಗಿದೆ ಸಂಯೋಗವೂ ಆಗಿದೆ ಅನ್ಕೊಂಬೇಡಿ, ದುಃಖದೊಡನೆ ಕೂಡ್ಕೊಳ್ಳೋದು ಅದು ದುಃಖದ್ದರ ಸಂಯೋಗವೂ ಅಲ್ಲ, ಅದು ದುಃಖವೇ ಆಗ್ಬಿಡುತ್ತೆ, ಅದೇ ದುಃಖ ಆಗ್ಬಿಡುತ್ತೆ. ಅಂತಃಕರಣ ದುಃಖಾಕಾರ ತಗೊಳ್ದಿರ್ತು, ದುಃಖ ಬೇರೆ ಅಂತಃಕರಣ ಬೇರೆ ಸೇರ್ಕೊಳ್ಳಲ್ಲ. ಎಲ್ಲೋ ದುಃಖ ಅಂತ ಒಂದಿದ್ದು ಅದಕ್ಕೆ ಹೋಗಿ ಅಂತಃಕರಣ ಸೇರ್ಕೊಳ್ಳಲ್ಲ, ಅಂತಃಕರಣ ದುಃಖ ರೂಪವಾಗಿ ತೋರಿಸಿರೋಬಿಡುತ್ತೆ. ದುಃಖದೊಡನೆ ಕೂಡ್ಕೊಳ್ಳೋದು ದುಃಖಾತ್ಮಕವಾಗುವುದು ದುಃಖ ಸ್ವರೂಪ ಮಾಡ್ಕೊಳ್ಳೋದೇ ದುಃಖ ಸಂಯೋಗ. ಅದಕ್ಕೆ ಗೊತ್ತೇ ಆಗೋದಿಲ್ಲ ನಾನು ದುಃಖಾತ್ಮಕವಾಗಿದೆ ದುಃಖ ಪಡ್ಕೋದ್ರಿಂದ. ತೇನ ವಿಯೋಗ ದುಃಖ ಸಂಯೋಗ ವಿಯೋಗ ತಂ ವಿಯೋಗಂ, ತೇನ ವಿಯೋಗ ದುಃಖ ಸಂಯೋಗ ವಿಯೋಗ ತಂ ದುಃಖ ಸಂಯೋಗ ವಿಯೋಗಂ ದುಃಖ ಸಂಯೋಗ ವಿಯೋಗಂ. ಯೋಗ ಇತ್ಯೇವಂ ಇತ್ಯೇವ ಯೋಗ ಇತ್ಯೇವ ಸಂಯುಕ್ತಂ ವಿಪರೀತ ಲಕ್ಷಣೇನ ವಿದ್ಯಾ, ವಿಪರೀತ ಲಕ್ಷಣೇನ ವಿದ್ಯಾ ಜಾನಿಯಾದ ಇತ್ಯರ್ಥ. ತೇನ ಅಂದ್ರೆ ಆ ದುಃಖದ ದುಃಖದಿಂದ ವಿಯೋಗಗೊಳ್ಳುವುದು, ಆ ದುಃಖ ಸಂಯೋಗ ವಿಯೋಗವು ಆ ದುಃಖ ಸಂಯೋಗ ವಿಯೋಗವನ್ನ ಪಡ್ಕೊಳ್ಳೋದೇ ಯೋಗ. ಅಂದ್ರೆ ದುಃಖಗಳ ಸಂಬಂಧವಾಗುವುದು ಕಳ್ಸ್ಕೊಳ್ಳೋದು, ದುಃಖವು ಇಲ್ಲವಾಗುವುದು, ದುಃಖ ಇಲ್ಲವಾಗುವುದು ವಿಯೋಗವೋ ಯೋಗವೋ ವಿಯೋಗ ಅದು. ಅದನ್ನು ವಿಪರೀತ ಲಕ್ಷಣೆಯಿಂದ ಯೋಗ ಅಂತ ಕರಿತಾ ಇದ್ದಾರೆ. ವಿಯೋಗ ವಿಯೋಗವನ್ನೇ ಯೋಗ ಅಂತ, ವಿಪರೀತ ಲಕ್ಷಣ. ಅಮಂಗಳವಾರ ಮಂಗಳವಾರ ಅಂತ ಹೇಳಿದಾಗೆ ವಿಯೋಗದ ಯೋಗ, ಅದೇ ವಿಯೋಗಕ್ಕೆ ಮತ್ತೆ ಯೋಗ ಇಲ್ಲ, ವಿಯೋಗವೇ ವಿಯೋಗ ಆದಾಯ್ತ ಮತ್ತೆ ಯೋಗ ಇಲ್ಲ ಅಲ್ಲಿ. ಅಲ್ಲ ವಿಯೋಗ ಅನ್ನೋ ಒಂದು ಸ್ಥಿತಿಯ ಯೋಗ ಅಂತ ಎರಡಲ್ಲ, ವಿಯೋಗವೇ ವಿಯೋಗ ಯೋಗ ಇಲ್ಲ, ವಿಯೋಗ ಸ್ಥಿತಿ ಆಗೋದ ಯೋಗ. ಹಾ ಅಷ್ಟ ವಿಯೋಗ ಮತ್ತೆ ವಿಯೋಗ ಸ್ಥಿತಿಯ ಯೋಗ ಇನ್ನೊಂದಿಲ್ಲ, ವಿಯೋಗವಾಗ್ಬಿಟ್ರೆ ಅದೇ ಅದೇ ಇದು ವಿಯೋಗವಾಗುವುದನ್ನೇ ಯೋಗ ಅಂತ ವಿಪರೀತ ಲಕ್ಷಣದ ಹೇಳ್ತಾ ಇದ್ದಾರೆ. ವಿಯೋಗವನ್ನು ಪಡ್ಕೊಳ್ಳೋದು ಏನೂ ಇಲ್ಲ, ವಿಯೋಗವಾದ್ರೆ ಆಯ್ತು. ಇವಾಗ ಕೈ ಸುಡ್ತಾ ಇರೋ ಪದ ಹಾಕ್ಬಿಟ್ರೆ ಸಾಕು, ಹಾಕೋದ್ ಮತ್ತೆ ಯೋಗ ಆಗೋಬೇಕಾಗಿಲ್ಲ, ಬಿಟ್ರೆ ಆಯ್ತು ಸುಡ್ತಾ ಇರೋ ಪದಾರ್ಥನ. ಹಾಗೆ ದುಃಖ ಸಂಯೋಗ ವಿಯೋಗವಾದ್ರೆ ಅದನ್ನು ವಿಪರೀತ ಲಕ್ಷಣದಿಂದ ಅಂದ್ರೆ ಅದು ವಿಯೋಗ ಅಂತ ಬೇಕಾಗಿತ್ತು ಅದು ಯೋಗ ಅಂತ ದಡ್ಡನ್ ಭಾಳ ಬುದ್ಧಿವಂತ ಅಂತ ಹೇಳಕ್ಕೆ ವಿಪರೀತ ಲಕ್ಷಣ ಹೇಳೋದು ಹಾಸ್ಯ ಮಾಡಕ್ಕೆ. ವಿಪರೀತ ಲಕ್ಷಣದಿಂದ ಅದನ್ನ ವಿಯೋಗವನ್ನು ಯೋಗ ಎಂಬುದ ಕರಿತಾ ಇದ್ದಾರೆ. ಆಗಿ ತಿಳ್ಕೊಬೇಕು, ಗೊತ್ತು ಮಾಡ್ಕೊಳ್ಬೇಕು. ಯೋಗ ಯೋಗಕ್ಕೆ ಅಲ್ಲಿ ಸಂಬಂಧ ಏನು ಇಲ್ಲ, ಯೋಗ ಎರಡು ಇರಬೇಕು, ಎರಡಾದ್ರೆ ಸಂಬಂಧ ಆಗುತ್ತೆ. ಅದು ಅದ್ವೈತ ಸ್ವರೂಪ, ಆ ಅದ್ವೈತದಲ್ಲಿ ಯಾವ ಯೋಗವೂ ಇಲ್ಲ. ಯಾವಾಗ್ಲೂ ಅದ್ವೈತ ಸ್ವರೂಪವೇ, ದುಃಖ ಸಂಬಂಧವಾದಾಗ್ಲೂ ಅದು ಅದ್ವೈತ ಸ್ವರೂಪವಾಗಿ ಇರುತ್ತೆ. ಅಜ್ಞಾನದಿಂದ ದುಃಖ ಸಂಯೋಗವಾಗಿದೆ, ದುಃಖಾತ್ಮಕರಾಗಿದ್ದೀನಿ, ಈ ದುಃಖ ಕಳ್ಕೋಬೇಕು, ಈ ದುಃಖ ಹೋಗ್ಬೇಕು ನನಗೆ ಒದಾರ್ಥ ಇರ್ತಾರೆ. ಅದಷ್ಟು ಅಜ್ಞಾನದಿಂದ ದುಃಖವನ್ನು ವಿವೇಕದಿಂದ ಕಳ್ಕೊಂಡ ಅಂದ್ರೆ ದುಃಖ ಕಳ್ಕೊಂಡದ್ದನ್ನ ವಿಯೋಗವನ್ನ ಯೋಗ, ಅವನು ಏನೋ ಪಡ್ಕೊಂಡ ಅಂತ ಹೇಳಿ
ಯೋಗ ಫಲಂ ಉಪಸಂಹೃತ್ಯ ಯೋಗ ಫಲಂ ಉಪಸಂಹೃತ್ಯ ಪುನಃ ಅನ್ವಾರಂಭೇಣ ಪುನಃ ಅನ್ವಾರಂಭೇಣ ಯೋಗಸ್ಯ ಕರ್ತವ್ಯತಾ ಉಚ್ಯತೆ ಯೋಗಸ್ಯ ಕರ್ತವ್ಯತಾ ಉಚ್ಯತೆ ನಿಶ್ಚಯ ನಿಶ್ಚಯ ಅನಿರ್ವೇದಯೋ ನಿಶ್ಚಯ ಅನಿರ್ವೇದಯೋ ಯೋಗ ಸಾಧನತ್ವ ವಿಧಾನಾರ್ಥಂ ಯೋಗ ಸಾಧನತ್ವ ವಿಧಾನಾರ್ಥಂ ಸೃಷ್ಟೇನ ಯೋಕ್ತವ್ಯ ಯೋಗೋ ಅನಿರ್ವಿನ್ನ ಚೇತಸಃ ಅದ ಕರ್ತವ್ಯ ಅಂತ ಇದ್ದಾರೆ ಯೋಗದ ಫಲವನ್ನು ಉಪಸಂಹಾರ ಮಾಡಿ ಕನ್ಕ್ಲೂಷನ್ ಮಾಡಿ ಇದು ಯೋಗದ ಫಲ ವಿಯೋಗವಾಗುವುದು ಯೋಗ ಅಂತ ಇದನ್ನ ಇದ್ ಮಾಡ್ಕೋಬೇಕಲ್ಲ ಯೋಗ ಅನ್ನಾರಂಭ ಹೇಳಿದ್ರೆ ಪ್ರಕಾರಾಂತರದಿಂದ ಅಂತ ಸರ್ ಇನ್ನೊಂದು ರೀತಿಯಿಂದ ಯೋಗವನ್ನು ನೀವು ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತಾರೆ ಯೋಗ ಮಾಡ್ಕೊಳಕ್ ಹೇಗೆ ಬಲವಾದ ನಿಶ್ಚಯ ಮತ್ತು ಬೇಸರವಿಲ್ಲದಿರುವಿಕೆ ನಿಶ್ಚಯ ಮಾಡಿ ನೈರಂತರ ಪ್ರವೃತ್ತಿ ಮತ್ತೆ ಬೇಸರವಿಲ್ಲದಿರುವಿಕೆ ಬೇಸರ ಮಾಡ್ಕೊಂಡ್ಬಿಟ್ರೆ ಫೋರ್ಸಬಲ್ ಆಗಿ ಮಾಡಿದ್ರೆ ಅದು ನಿಲ್ಲಲ್ಲ ಇಷ್ಟಪಟ್ಟರೆ ಪ್ರವೃತ್ತಿ ಆಗತ್ತೆ ಪ್ರವೃತ್ತಿ ಇದ್ರೆ ಇಷ್ಟಪಟ್ಟರೆ ಬೇಸರವೂ ಆಗಲ್ಲ ಹಾಗೆ ನಿರಂತರ ಪ್ರವೃತ್ತಿ ಮತ್ತೆ ಇದರಲ್ಲಿ ಬೇಸರವಿಲ್ಲದಿರುವಿಕೆ ಆಸಕ್ತಿ ಆಸಕ್ತಿ ಬಂದ ನಿರಂತರ ಪ್ರವೃತ್ತಿ ಬರುತ್ತೆ ಬಲವಾದ ಆಸಕ್ತಿ ಬಂತಂದ್ರೆ ಆಸಕ್ತಿ ಪ್ರವೃತ್ತಿ ಮಾಡಿಯೇ ಮಾಡುತ್ತೆ ಆದ್ರೆ ಬೇಸರ ಇದ್ಬಿಟ್ರೆ ಮಾಡಕ್ಕಾಗಲ್ಲ ಅದಕ್ಕೋಸ್ಕರ ಅದಕ್ಕೆ ಅನಿರ್ವಿಣ್ಣ ಅಂದ್ರೆ ಬೇಸರವಿಲ್ಲದಿರುವಿಕೆ ಅಂತ ಇದ್ದಾರೆ ನಿಶ್ಚಯ ಮಾಡೋದು ಗಟ್ಟಿಯಾಗಿ ನಿಶ್ಚಯ ಮಾಡೋದು ಮತ್ತು ಅನಿರ್ವೇದ ಅಂದ್ರೆ ಬೇಸರಗೊಳ್ಳದೇ ಇರುವುದು ಇದೆರಡು ಯೋಗ ಮಾಡುವುದಕ್ಕೆ ಸಾಧನವಾಗಿದೆ ಎಂಬುದನ್ನು ವಿಧಾನ ಮಾಡೋಕ್ಕೋಸ್ಕರವಾಗಿ ಪರಮಾತ್ಮ ಸನಿಶ್ಚಯರ ಯೋಕ್ತವ್ಯ ಯೋಗೋ ಅನಿರ್ವಿಣ್ಣ ಚೇತಸ ಅಂತ ಹೇಳ್ತಾ ಇದ್ದಾನೆ ಯೋಗ ಫಲ ಹೇಳ್ಬಿಟ್ಟು ಮುಗಿಸ್ಬಿಟ್ಟ ಹೇಳ್ಬಿಟ್ಟು ಪ್ರಕಾರಾಂತರದಿಂದ ಈ ಯೋಗ ಫಲವನ್ನ ಹೇಗೆ ನೀವು ಪಡ್ಕೊಳ್ಳೋದು ಅಂತಂದ್ರೆ ಬಲವಾಗಿ ನಿಶ್ಚಯ ಮಾಡಿ ಅದು ಬೇಕೇ ಬೇಕು ಅಂತ ಇಷ್ಟಪಡಿ ಇಷ್ಟಪಟ್ಟು ಪ್ರಯತ್ನ ಪಡಿ ಪ್ರಯತ್ನ ಪಡೋದು ಯಾವುದಕ್ಕೆ ಅದನ್ನೇ ಅದಕ್ಕೆ ಬೇಸರದಲ್ಲೇ ಪ್ರಯತ್ನ ಮಾಡೋದು ನೀವು ಪ್ರಯತ್ನ ಪಡ್ತಾ ಇದ್ರೆ ಬೇಸರ ಹೋಗುತ್ತೆ ಬೇಸರ ಹೋದಾಗೆ ಪ್ರಯತ್ನ ಹೆಚ್ಚಾಗುತ್ತೆ ಒಂದಕ್ಕೊಂದಕ್ಕೆ ಅದು ಪೂರಕ ಅದು ಬೇಸರವಿದ್ರೆ ಪ್ರವೃತ್ತಿ ನಿಂತು ಹೋಗುತ್ತೆ ಬೇಸರ ಆಗ್ಬಿಟ್ರೆ ಪ್ರವೃತ್ತಿ ಇರಲ್ಲ ಯಾವುದೇ ಮಾರ್ಗದಲ್ಲಿ ಇಷ್ಟ ಇಲ್ಲ ಅಂದ್ರೆ ಪ್ರವೃತ್ತಿ ಇರಲ್ಲ ಇಷ್ಟಪಟ್ರೆ ಬೇಸರ ಹೋಗುತ್ತೆ ಬೇಸರ ಹೋದ್ರೆ ಪ್ರವೃತ್ತಿ ಉಂಟಾಗತ್ತೆ ಇಷ್ಟಪಡ್ಬೇಕು ನಂದು ಅದು ನನ್ಗೆ ಸಂಬಂಧಪಟ್ಟಿದ್ದು ನನ್ನ ಪುರುಷಾರ್ಥ ಅಂತ ಗೊತ್ತಾದ್ರೆ ಅದು ಮಾಡ್ತಾ ಇರ್ತದೆ ಕಪ್ಪೆ ಕೊಡ್ತಾ ಇದೆಯಾ ಕೊಡೋ ಕೊಡ್ತಾ ಹೆಚ್ಚಾಗ್ಬಿಟ್ಟಿದೆ ನಿಶ್ಚಯ ಮತ್ತು ಅನಿರ್ಭೇದ ಎಂಬುದು ಯೋಗ ಸಾಧನವಾಗಿದೆ ಎಂಬುದನ್ನು ವಿಧಾನ ಮಾಡುವುದಕ್ಕಾಗಿ ಪ್ರಕಾರಾಂತರದಿಂದ ಅದನ್ನು ಮಾಡಬೇಕು ಎಂಬುದನ್ನ ಭಗವಾತ್ಮ ಹೇಳ್ತಾ ಇದ್ದಾನೆ ಸಹ ಯಥೋಕ್ತ ಫಲ ಯೋಗ ಸಹ ಯಥೋಕ್ತ ಫಲ ಯೋಗ ನಿಶ್ಚಯೇನ ಅಧ್ಯವಸಾಯೇನ ನಿಶ್ಚಯೇನ ಅಧ್ಯವಸಾಯೇನ ಯೋಕ್ತವ್ಯ ಯೋಕ್ತವ್ಯ ನಿರ್ವಿಣ್ಣ ಚೇತಸ ನಿರ್ವಿಣ್ಣ ಚೇತಸ ನಿರ್ವಿಣ್ಣಂ ಅನಿರ್ವಿಣ್ಣಂ ನಿರ್ವಿಣ್ಣಂ ಅನಿರ್ವಿಣ್ಣಂ ಮೇಲೆ ಹೇಳಿದ ಫಲವನ್ನುಳ್ಳ ಆ ಯೋಗ ಉಂಟಲ್ಲ ಆ ಯೋಗವನ್ನ ನಿಶ್ಚಯವಾದ ರೂಪದ ನಡವಳಿಕೆಯಿಂದ ಅಂದ್ರೆ ಅಧ್ಯವಸಾಯ ತೀರ್ಮಾನ ಮಾಡುದು ಇನ್ನು ಮುಂದಕ್ಕೆ ಈ ಸಮಸ್ಥಿತಿ ಪಡ್ಕೊಳ್ಳೋಕೆ ಎಲ್ಲವನ್ನ ಬಿಟ್ಟು ಅದನ್ನೇ ಮಾಡ್ತೀನಿ ನಾನು ಸರ್ವದಾ ಸಮಸ್ಥಿತಿ ನಾನು ಮೇಂಟೈನ್ ಮಾಡ್ತೀನಿ ಅಂತ ಸಮಸ್ಥಿತಿಯನ್ನೇ ಪಾಲನೆ ಮಾಡ್ಕೊಳ್ತೀನಿ ಅಂತ ಹೇಳಿ ಆದ್ರೆ ನಿಶ್ಚಯ ಮಾಡಿಕೊಳ್ಳೋದ್ರ ಮೂಲಕ ಅದು ಕೂಡ್ಕೋಬೇಕಂತೆ ಬೇಸರ ಪಟ್ಕೊಳ್ಳದೆ ಆರಂಭದಲ್ಲಿ ಬೇಸರ ಆಗುತ್ತೆ ಬೇಸರ ಸ್ವಲ್ಪ ದಿವಸ ಇರುತ್ತೆ ಯಾಕಂದ್ರೆ ಅದು ರುಚಿ ಇರಲ್ವಲ್ಲ ರುಚಿ ಹಿಡಿಯೋದ್ರಿಂದ ಬೇಸರ ಆಗುತ್ತೆ ಆದ್ರೆ ಬಲಾತ್ಕಾರವಾಗಿ ಸ್ವಲ್ಪ ದಿವಸ ಪ್ರಯತ್ನ ಪಟ್ಟರೆ ಆಮೇಲೆ ರುಚಿ ಹುಟ್ಕೊಳ್ಳುತ್ತೆ ರುಚಿ ಬರುತ್ತೆ ರುಚಿ ಬಂದ್ಬಿಟ್ರೆ ಆಮೇಲೆ ಮಾಡು ಅಂತ ಅವನಿಗೆ ರೂಲ್ಸ್ ಮಾಡ್ಬೇಕ ಕಂಪಲ್ ಮಾಡ್ಬೇಕಾಗಿಲ್ಲ ಮಾಡೇ ಮಾಡ್ತಾನೆ ರುಚಿ ಬರುವವರೆಗೆ ಪ್ರಯತ್ನ ಪಡುವಂತ ಹೇಳ್ಬೇಕು ರುಚಿ ಬಂದ್ಮೇಲೆ ಮಾಡೇ ಮಾಡ್ತಾರೆ ಮಾಡ್ತಾ ಮಾಡ್ತಾ ಅದು ಅಲ್ಲಿ ಊರ್ಕೊಂಡ್ಬಿಡುತ್ತಲ್ಲ ಚೆನ್ನಾಗಿ ಗಟ್ಟಿ ಆಗತ್ತೆ ನಿಶ್ಚಯಕ್ಕೆ ಅಧ್ಯವಸಾಯ ಅಧ್ಯವಸಾಯ ನಿಶ್ಚಯ ನಿಶ್ಚಯವೂ ಸಂಸ್ಕೃತವೇ ಕನ್ನಡದಲ್ಲಿ ಕನ್ನಡ ಕನ್ನಡದಲ್ಲಿ ಬಳಸಿದೀವಲ್ಲ ನಿಶ್ಚಯ ನಿಶ್ಚಯ ಚಿ ಚಯನೆ ಧಾತು ನಿಹೀನ ಉಪಸಂಗದು ಚೆನ್ನಾಗಿ ಕೂಡ ಹಾಕೊಳ್ಳೋದು ನಿಶ್ಚಯೇನ ಅಧ್ಯವಸಾಯೇನ
ವಿಧಿಧಾತುವಿಗೆ ನಿರ್ಭಸಕತೆಯಿಂದ ವೈರಾಗ್ಯ ಬರುತ್ತೆ. ಬೇಸರ ನಿರ್ವೇದ ಅಂದ್ರೆ ಬೇಸರ, ವೈರಾಗ್ಯ ಅಂತ. ಅನಿರ್ವಿಣ್ಣ, ನಿರ್ವಿಣ್ಣ ಅಂದ್ರೆ ಅಯ್ಯೋ ಬೇಸತ್ತವನು ಅಂತ. ಅನಿರ್ವಿಣ್ಣ ಚೇತಸ ಬೇಸ ಬೇಸರಗೊಳ್ಳದ ಬೇಸತ್ತದ ಮನಸ್ಸಿನಿಂದ ಯೋಗದೊಡನೆ ಕೂಡ್ಕೊಳ್ಬೇಕು, ಆಸಕ್ತಿ ಇರಬೇಕು. ನಾನು ಇದು ಹಾರ್ಟ್ ಆಫ್ ಭಗವದ್ಗೀತೆಯಲ್ಲಿ ಭಕ್ತಿ ಭಾಗ ಓದ್ತಾ ಇದ್ದೆ, ಯೋಗ ಓದ್ತಾ ಇದ್ದೆ. ಗುರು ಒಂದು ವಾಕ್ಯ ಬರೆದಿದೆ, ಕೀಳಾದ ಪ್ರೇಮವೇ ವಿಷಯ ಲಂಪಟದೆ ತರಹತ್ತೆ ಕಾಮ ಉಂಟು ಮಾಡುತ್ತೆ, ಉತ್ತಮವಾದ ಪ್ರೇಮವೇ ಭಕ್ತಿ ಅನಿಸುತ್ತದೆ ಅಂತ ಹೇಳಿದ್ದಾರೆ. ಚೆನ್ನಾಗಿ ಬರೆದಿದ್ದಾರೆ. ಕೀಳಾದ ವಸ್ತು ಮೇಲೆ ಇಟ್ಟ ಪ್ರೇಮವೇ ಕಾಮ ವಿಷಯ ಲಂಪಟದೆ ಭೋಗ ಅನಿಸುತ್ತೆ, ಉತ್ತಮವಾದ ವಸ್ತು ಮೇಲೆ ಇಟ್ಟ ಪ್ರೇಮವೇ ಭಕ್ತಿ ಅದು ಅನಿಸ್ಕೊಳುತ್ತೆ. ಅದನ್ನ ಬೇರೆ ಬೇರೆ ಮುಖದಿಂದ ಹೇಳ್ತಾ ಹೋಗ್ತಾರೆ. ಚೆನ್ನಾಗಿ ಹೇಳ್ತಾರೆ ಆ ಜಾಗವನ್ನೆಲ್ಲ ಕೆಲವೆಲ್ಲ ಅಂಡರ್ಲೈನ್ ಮಾಡಿದ್ದೀನಿ, ಕೆಲವರು ಚೆನ್ನಾಗಿದೆ ವಾಕ್ಯಗಳು. ಸಣ್ಣ ಸಣ್ಣ ಕ್ಷುಲ್ಲಕವಾದ ವಿಷಯದಲ್ಲಿ ಪ್ರೇಮ ಇಡೋದೇ ಕಾಮ ಆಸೆ ಪ್ರೀತಿ ಇದು ಅಂತದ್ದು, ಉತ್ತಮವಾದ ವಸ್ತುವಿನ ಪ್ರೇಮ ಇಡೋದೇ ಭಕ್ತಿ ಉಪಾಸನೆ ಇದು ಅಂತ ಬರುತ್ತೆ. ಬೇರೆ ಶಾಸ್ತ್ರೀಯ ಶಬ್ದ ಬರುತ್ತೆ. ನಿರ್ವಯದಗೊಳ್ಳದ ಬೇಸರಗೊಳ್ಳದೆ ಇರುವ ಮನಸ್ಸಿನಿಂದ ಕೂಡ್ಕೊಳ್ಕೋಬೇಕು ಆರಂಭದಲ್ಲಿ. ಕಿಂತದು ಯಾವುದನ್ನ ಕೂಡ್ಕೋಬೇಕು? ಮನಸ್ಸನ್ನ ಕೂಡಿಸ್ಬೇಕು ಅಂತ ಇದಾರೆ. ಅದರಿಂದ ಅಂದ್ರೆ ಆ ಬೇಸರವಿಲ್ಲದೆ ಇರುವ ಚಿತ್ತದಿಂದ ಕೂಡ್ಕೋಬೇಕು ಅಂತ. ಇದು ಒಂದಕ್ಕೆ ಮಾತ್ರ ಅಲ್ಲ, ಈ ಸಾಧನೆ ಎಲ್ಲದಕ್ಕೂ ಇದು ಸಾಧನ. ರ್ಯಾಂಕ್ ಬರ್ಬೇಕು ಅಂದ್ರೆ ಬೇಸರವಿಲ್ಲದೆ ಓದೋದ್ರಿಂದಲೇನೆ ರ್ಯಾಂಕ್ ಬರ್ತಾರೆ. ಯಾವುದೇ ಒಂದು ಕೆಲಸವನ್ನ ಕೈಗೂಡ್ಬೇಕು ಅಂತಂದ್ರೆ ಬೇಸರವಿಲ್ಲದೆ ನಿರಂತರ ಮಾಡುವ ಪ್ರಯತ್ನದಿಂದಲೇ ಕೆಲಸ ಕೈಗೂಡುದು. ಇದು ಎಲ್ಲಕ್ಕೂ ಕಾಮನ್ ಆಗಿರ್ತಕ್ಕಂತಹ ಒಂದು ನಿಯಮ. ಬೇಸರವಿಲ್ಲದೆ ನಿರಂತರವಾಗಿ ಮಾಡುವ ಪ್ರಯತ್ನ ಆಯಾಯ ಮಾರ್ಗದಲ್ಲಿ ಅದು ಸಫಲವಾಗುತ್ತೆ. ದುಡ್ಡಿಗೆ ಮಾಡಿದ್ರೆ ದುಡ್ಡು ಸಿಗತ್ತೆ, ವಿದ್ಯೆಗಾದ್ರೆ ವಿದ್ಯೆ ಸಿಗತ್ತೆ, ಭಗವಂತಗಾದ್ರೆ ಭಗವಂತ ಸಿಗ್ತಾರೆ. ಆ ಪ್ರೊಸೀಜರ್ ಸಮಾನ. ಬೇಸರವಿಲ್ಲದೆ ನಿರಂತರ ಪ್ರಯತ್ನ ಪಡೋದು ಅನ್ನೋದು ಎಲ್ಲದಕ್ಕೂ ಸಮಾನ. ಯಾವ್ದಕ್ಕೆ ಮಾಡ್ತೀರೋ ಅದು ಸಿಗತ್ತೆ ನಿಮ್ಗೆ. ಅದೇ ಆದ್ರೆ ಲೌಕಿಕದಕ್ಕೆ ಮಾಡಿದ್ರೆ ಸಣ್ಣ ಫಲಕ್ಕಾಗಿ ನಿಶ್ಚಯವನ್ನು ಪ್ರಯತ್ನವನ್ನು ಮಾಡ್ದಂಗಾಗತ್ತೆ. ಭಗವಂತನಿಗೆ ಮಾಡಿದ್ರೆ ದೊಡ್ಡ ಫಲಕ್ಕಾಗಿ ಮಾಡ್ದಂಗಾಗತ್ತೆ. ಈಗ ಮಾಡಬೇಕಾದ ಪ್ರಯತ್ನ ಏನು? ಫಸ್ಟ್ ಏನ್ ಮಾಡ್ಬೇಕಪ್ಪ? ಆರಂಭದ ಹಂತದ ಸಾಧಕರು ಯಾವ ರೀತಿ ಮೊದಲು ಮಾಡ್ಬೇಕು, ಯಾವ ರೀತಿ ಶುರು ಮಾಡ್ಕೋಬೇಕು ಅಂದ್ರೆ ಸಂಕಲ್ಪ ಪ್ರಭವಾನ್ ಕಾಮಾಂಶ ತ್ಯಕ್ತ್ವಾ ಸರ್ವಾನ ಶೇಷತಃ. ಸಂಕಲ್ಪ ಪ್ರಭವಾನ್ ಕಾಮಾಂಶ ತ್ಯಕ್ತ್ವಾ ಸರ್ವಾನ ಶೇಷತಃ ಸೈವೇಂದ್ರಿಯ ಗ್ರಾಮಂ ವಿನಯಮ್ಯ ಸಮಂತತಃ. ಸೈವೇಂದ್ರಿಯ ಗ್ರಾಮಂ ವಿನಯಮ್ಯ ಸಮಂತತಃ ಶನೈರು ಪರಮೇದ್ ಬುದ್ಧ್ಯಾ ಧೃತಿ ಗೃಹೀತಯಾ. ಶನೈಃ ಶನೈರು ಪರಮೇದ್ ಬುದ್ಧ್ಯಾ ಧೃತಿ ಗೃಹೀತಯಾ. ಆತ್ಮಸಂಸ್ಥಂ ಮನಃ ಕೃತ್ವಾ ನ ಕಿಂಚಿದಪಿ ಚಿಂತೆಯೇತ್. ಆತ್ಮಸಂಸ್ಥಂ ಮನಃ ಕೃತ್ವಾ ನ ಕಿಂಚಿದಪಿ ಚಿಂತೆಯೇತ್. ಸಂಕಲ್ಪ ಪ್ರಭವಾನ್ ಕಾಮಾನ್ ತ್ಯಕ್ತ್ವಾ ಸರ್ವಾನ ಶೇಷತಃ ಸೈವೇಂದ್ರಿಯ ಗ್ರಾಮಂ ವಿನಯಮ್ಯ ಶನೈಃ ಶನೈರು ಪರಮೇತ್ ಬುದ್ಧ್ಯಾ ಧೃತಿ ಗೃಹೀತಯಾ. ಆತ್ಮಸಂಸ್ಥಂ ಮನಃ ಕೃತ್ವಾ ನ ಕಿಂಚಿದಪಿ ಚಿಂತೆಯೇತ್. ಸಂಕಲ್ಪ ಪ್ರಭವಾನ್ ಕಾಮಾನ್ ತ್ಯಕ್ತ್ವಾ ಸರ್ವಾನ್ ಅಶೇಷತಃ ಮನಸಿ ಮನಸಾ ಏವ ಇಂದ್ರಿಯಗ್ರಾಮಂ ವಿನಯಮ್ಯ ಸಮಂತತಃ ಶನೈಃ ಶನೈಃ ಉಪರಮೇತ್ ಬುದ್ಧ್ಯಾ ಧೃತಿಗೃಹೀತಯಾ. ಆತ್ಮಸಂಸ್ಥಂ ಮನಃ ಕೃತ್ವಾ ನ ಕಿಂಚಿತ್ ಅಪಿ ಚಿಂತಯೇ. ಕಾಮಗಳನ್ನೆಲ್ಲ ಸಂಪೂರ್ಣ ಬಿಡಬೇಕಂತೆ. ಎಂಥ ಕಾಮಗಳನ್ನ? ಸಂಕಲ್ಪದಿಂದ ಹುಟ್ಟುವ ಕಾಮಗಳನ್ನ. ಕಾಮವಲ್ಲ ಹುಟ್ಟು ಸಂಕಲ್ಪದಿಂದ. ಸಂಕಲ್ಪ ಅಂದ್ರೆ ಏನೋ, ಅದು ಹಂಗಿರತ್ತೆ ಹಿಂಗಿರತ್ತೆ, ಅದು ಅನುಕೂಲವಾಗುತ್ತೆ ಹಿಂಗಾಗುತ್ತೆ, ಅದ್ರ ಬಗ್ಗೆ ಚಿಂತನೆ ಮಾಡೋದಿದೆಯಲ್ಲ ಅದೇ ಸಂಕಲ್ಪ. ಯಾವುದೋ ಒಂದು ದುಡ್ಡಾಗಲಿ, ಒಂದು ಹುಡುಗಿ ಆಗಲಿ, ಒಂದು ಯಾವುದೋ ವಸ್ತು ಆಗಲಿ, ಅದು ಹಾಗಿರುತ್ತೆ ಹೀಗಿರುತ್ತೆ ತಗೊಂಡ್ರೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ ಅದ್ರ ಬಗ್ಗೆ ಪ್ರೀ ಪ್ಲಾನ್ ಮಾಡೋದಿದೆ. ಪ್ರೀ ಪ್ಲಾನ್ ಮಾಡೋದೆಲ್ಲ ಸಂಕಲ್ಪ. ಆ ಪ್ರೀ ಪ್ಲಾನ್ ಮಾಡಿ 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 ಕಾಮ ಬದುಕೊಂಡ್ಬಿಡುತ್ತೆ. ಕಾಮ ಬದುಕೊಂಡ್ಬಿಟ್ಟು ಮನುಷ್ಯ ಅದನ್ನು ತೊಡಗಿಸುತ್ತೆ. ಆ ಕಾಮ ಬದುಕದೇ ಇರೋ ಹಾಗೆ ಮಾಡ್ಬೇಕಾದ್ರೆ ಸಂಕಲ್ಪಗಳನ್ನ ಬಿಟ್ಬಿಡ್ಬೇಕು. ಯಾವ್ದ್ರ ಬಗ್ಗೆ ಏನು ಸಂಕಲ್ಪವನ್ನು ಮಾಡದೆ ಹೋದ್ರೆ ಕಾಮಕ್ಕೆ ಇದೇ ಇಲ್ಲ.
ಏನಿಲ್ಲ ಗಟ್ಟಿಯಾಗಕ್ಕೆ ಅವಕಾಶ ಇಲ್ಲ. ಕಾಮ ವೀಕ್ ಆಯ್ತು ದುರ್ಬಲ ಆಯ್ತು ಅಂದ್ರೆ ಉದುರೋ ಹೋಗ್ಬಿಡುತ್ತೆ. ಕಾಮ ಒದ್ದಾಡ್ತಾ ತಾವು ಗಟ್ಟಿಯಾಗಕ್ಕೆ ಬಲವಾಗೋದಕ್ಕೆ ಯೋಚನೆ ಮಾಡು, ಅದ್ರ ಬಗ್ಗೆ ವಿಚಾರ ಮಾಡು, ಅದ್ ಹಂಗಿರುತ್ತೆ ಅನ್ಕೋ, ಹೀಗಿರುತ್ತೆ ಮಾಡು ಹೇಳಮ್ಮ. ಗೃಹಸ್ಥರಿಗೆ ಹೆಂಗಾಗುತ್ತೆ ಸಂಕಲ್ಪ ಮಾಡ್ಲೇ ಬೇಡ ಅಂದ್ರೆ ಆಗೋದೇ ಇಲ್ಲ. ಅದು ಏನು ಪ್ಲಾನ್ ಪ್ಲಾನಿಂಗ್ ಅನ್ನೋದು ಇದ್ದೇ ಇರ್ಬೇಕಲ್ವಾ ಅಂದ್ರೆ ಪ್ಲಾನ್ ಮಾಡುವ. ಎಲ್ಲರಿಗಿಂತ ಗೃಹಸ್ಥರು ಸುಲಭ ಯಾಕಗೊತ್ತಾ, ಎಲ್ಲ ಕಂಡಿರ್ತಾರೆ ನೋಡಿ ಇಷ್ಟೇ ಅಂತ ಬೇಗ ಆಗತ್ತೆ. ಕಲ್ಪನೆ ಇಲ್ಲ ಬ್ರಹ್ಮಚಾರ್ಯ ಆಗಲ್ಲ, ಕಷ್ಟ ಅದು. ಇದೆಲ್ಲ ನೋಡ್ಬಿಟ್ಟಿರ್ತಾರಲ್ಲ ಇಷ್ಟ ಇದ್ರೆ ಹಣೆ ಬರೋಂತ ಬೇಗ ಆಗುತ್ತೆ ಅವರಿಗೆ. ಏನೋ ಪ್ಲಾನಿಂಗ್ ಮಾಡ್ತಾ ಇರ್ಬೇಕು ಗುರುಗಳೇ, ಪ್ಲಾನಿಂಗ್ ಮಾಡಕ್ ಆಗಲ್ಲ ಕಲ್ಪನೆ. ಅದು ಆ ಕಲ್ಪನೆ ಪ್ಲಾನಿಂಗ್ ಮಾಡಕ್ ಹೋಗ್ಬಾರ್ದು. ಮುಂದೆ ಭೂತ ಭವ್ಯ ಭವತ್ವ ಮುಂದಿನ ಈಶ್ವರ ಒಡೆಯ ನಮಗೆ ಒಡತನ ಇಲ್ಲ. ಮುಂದಿನದಕ್ಕೆ ಮುಂದೆ ಏನಾಗತ್ತೆ ಹೇಗಾಗತ್ತೆ ನಮ್ಗೆ ಏನು ಗೊತ್ತಿಲ್ಲ. ಪ್ರೆಸೆಂಟ್ ಟೆನ್ಸ್ ವರ್ತಮಾನ, ವರ್ತಮಾನ ನೋಡ್ಕೋಬೇಕು, ವರ್ತಮಾನದಲ್ಲಿ ಇರ್ಬೇಕು. ಇವಾಗ ನಂಗೆ ಏನ್ ತೊಂದರೆ ಇಲ್ಲ, ನಮ್ಗೆ ಆರಾಮಾಗಿದ್ದೀನಿ. ಈಗ ಆತ್ಮ ಚಿಂತನೆ ಮಾಡೋ, ಯಾಕೆ ಯಾಕೆ ಚಿಂತನೆ ಮಾಡಬಾರ್ದು? ಇವಾಗ ಏನು ತೊಂದರೆ ಇಲ್ಲ ತಾನೇ, ಇವಾಗ ಹಸಿವು ಇಲ್ಲ, ಇವಾಗ ಏನು ಜಂಜಾಟ ಇಲ್ಲ, ಯಾವುದೇ ಪರದಾಟ ಇಲ್ಲ, ಪೀಸ್ ಆಫ್ ಮೈಂಡ್ ಇದೆ, ಆರಾಮ. ಇವಾಗ ನಾನು ಯಾರು ವಿಚಾರ ಮಾಡು, ನಾಳೆ ಹಂಗಾಗ್ಬಿಡುತ್ತೆ, ಮುಂದ ವರ್ಷ ಹಂಗಾಗ್ಬಿಡುತ್ತೆ, ಇನ್ನು 10 ವರ್ಷಕ್ಕೆ ಹಿಂಗೆ, ಅದೇ ಆತಕ್ಕೆ ಮುಂದೆ ಏನಾಗುತ್ತೆ ಪರಮೇಶ್ವರ್ ಗೊತ್ತೇ ಹೋದ್ರೆ ನಮ್ಗೇನು ಗೊತ್ತಿಲ್ಲ. ಮುಂದಿನ ಬಿಟ್ಟು ಹಾಕ್ಬಿಡ್ಬೋದು, ಹಿಂದಿಂದು ಆಗಾಗಿದೆ ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ ಅದನ್ನ ತಗೊಳ್ಬಹುದು. ಹಿಂದಿಂದು ಕೈಯಲ್ಲಿಲ್ಲ ಬಿಟ್ಬಿಡ್ಬೇಕು, ಮುಂದಿಂದು ಅವನಿಗೆ ಅಧೀನ ಬಿಟ್ಟಾಕ್ಬಿಡ್ಬೇಕು. ಈಗ ವರ್ತಮಾನ ನಾವೇನ್ ಮಾಡ್ಬೇಕು, ಈಗ ನಾವು ವರ್ತಮಾನ ಸ್ಥಿತಿಯನ್ನ ಕಂಡ್ಕೋಬೇಕು, ನಾವು ಏನು ಯಾವ ಹೇಗಿದ್ದೀವಿ ಹೇಳಿಮ್ಮ. ಗುರುಗಳೇ ಈಗ ಪೂಜೆ ಎಲ್ಲ ಮಾಡ್ಬೇಕಾದ್ರೂ ಸಂಕಲ್ಪ ಮಾಡ್ತೀವಲ್ಲ, ಅದಕ್ಕೆ ಹೇಗೆ ಸಂಕಲ್ಪ? ಏನು ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಷ್ಟೇ ಸಂಕಲ್ಪ. ಅದು ಬೇಕು ಇದು ಬೇಕು ಬೇಡ. ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುಧ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಅರ್ಥ ಅಂದ್ರೆ ಹೇಳ್ಬಾರ್ದು. ಅದೇ ಅದು ಆಸೆನೆ ಆಯ್ತು, ದೊಡ್ಡ ಆಸೆ ಅದು, ದೊಡ್ಡ ಆಸೆ ಅದ್ರ ಇಟ್ಕೋಬಾರ್ದು. ಅಷ್ಟ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ತೇನ ಪರಮೇಶ್ವರಂ ಪ್ರೀಣಯಾನಿ ಈಶ್ವರಾಯ ಅಹಂ ಭೃತ್ಯವತ್ ಕರ್ಮಾಣಿ ಕರೋಮಿ ಅಂತ ಅನ್ಕೋಬೇಕು ಅಷ್ಟೇ. ಪುರೋಹಿತರು ಅದಕ್ಕೆ ಇದನ್ನೆಲ್ಲ ಹೇಳ್ಬೇಕು ಅವ್ರು ಪೂಜೆ ಮಾಡಿಸ್ಬೇಕಾದ್ರೆ. ಆಸೆ ಇರುತ್ತೆ ಅವ್ರು ಹೇಳಿರ್ತಾರೆ, ನೀವ್ ಹೇಳ್ಬೇಕು ಅದೆಲ್ಲ ಹೇಳ್ಬೇಡಿ ಪುರೋಹಿತರೆ. ಹೌದು ಹಾಗೆ ಅನ್ಸುತ್ತೆ ನಂಗೆ, ಯಾಕೆ ಕೇಳ್ಕೋಬೇಕು ಅಂತ. ಹೌದು ನೀವ್ ಹೇಳಿದ್ರೆ ಹೌದಾ ಅಂತಾರೆ ಅವರು. ಅವ್ರಿಗೇನು ಅದನ್ನ ಹೇಳಿಲ್ಲ ನೀವ್ ಬೈಕೋತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವ್ ಇಲ್ಲ ಅದ್ರ ಹೇಳ್ಬೇಡಿ, ಏನ್ ಪರವಾಗಿಲ್ಲ ನಂಗೆ ಬೇಡ ಅಂದ್ರೆ ಹೌದಾ ಅಂತಾರೆ. ಅವ್ರಿಗೇನು ಪೂಜೆ ಆದ್ಮೇಲೆ ಕೊನೆ ಕೊಡ್ತೀರಲ್ಲ 2000 ರೂಪಾಯಿ ಅದ್ರ ಗಮನವೇ ಹೊರತು ಅವ್ರಿಗೆ ಸಂಕಲ್ಪದ ಗಮನ ಇಲ್ಲ. ಕೊನೆ ಕೊಡೋ 500 ರೂಪಾಯಿ ಅಷ್ಟ ಬಂದ್ರೆ ಸಾಕು ಅವ್ರಿಗೆ, ಸಂಕಲ್ಪ ಏನ್ ಮುಖ್ಯ ಅಲ್ಲ ಅವ್ರಿಗೆ. ನೀವು ಆಮೇಲೆ ಬೈದ್ಬಿಟ್ರೆ ಏನ್ ಪುರೋಹಿತರೆ ಸಂಕಲ್ಪನೆ ಮಾಡಿಸ್ಲಿಲ್ಲ, ಸರಿ ಆಗದೆ ಮಾಡಿಸ್ಲಿಲ್ಲ ಅಂತ ಬಂದ್ಬಿಟ್ರೆ ಅವ್ರು ಬೇಜಾರಾಗುತ್ತೆ. ಅದಕ್ಕೋಸ್ಕರ ಇಷ್ಟು ಉದ್ದ ಲೀಸ್ಟ್ ಕೊಡ್ತಾರೆ. ಇಲ್ಲ ಓ ಹಂಗೆ ಮಾಡ್ಬೇಕು, ಮಾಡ್ಬಹುದು ಅಲ್ಲ, ಇಟ್ ಈಸ್ ವೇ, ಅದೇ ಅದೇ ಮಾರ್ಗ. ಆದ್ರೆ ಈ ಚಾಪ್ಟರ್ ಆಕ್ಚುಲಿ ಗೃಹಸ್ಥರ್ಗ್ ಅಲ್ವೂ ಅಲ್ಲ, ಇದು ವಿವಿಧೀಶ ಸನ್ಯಾಸಿಗಳಿಗೆ ಅಲ್ವಾ? ಆದ್ರೆ ಈ ಚಾಪ್ಟರ್ ಜನಾಂಗ ಅಲ್ಲ, ಅದು ವಿಧಿಸಿಂದ ಅದನ್ ಜನಾಂಗ ಅಲ್ಲ. ಯಾರ್ಯಾರು ಮಾಡ್ತಾರೆ ನೀವು ಮಾಡ್ತೀರ, ನೀವು ವಿಶೇಷ ಆಗ್ತೀರಾ. ಅದನ್ನೇನು ಒಂದು ಬ್ರಾಹ್ಮಣರು ಕ್ಷತ್ರಿಯರು ವೈಶ್ಯರು ಹಂಗ ಒಂದ್ ಜನಾಂಗ ಅಲ್ಲ ವಿಶೇಷ. ಗುರುಗಳೇ ಅದೇ ಚಿತ್ತ ಶುದ್ಧಿ ಆದವರು ಅಂತ ಕರೆಕ್ಟ್ ಅಲ್ವಾ? ಚಿತ್ತ ಶುದ್ಧಿ ಆದವ್ರು ಯಾರಿಗೆ ಹೆಂಗ್ ಗೊತ್ತಾಗ, ನಿಮ್ ನೀವು ಮಾಡ್ಕೊಳ್ತೀರಿ ನೀವೇ ಆದವ್ರು. ಅಲ್ಲ ಅವ್ರು ಹೇಳ್ದಂಗೆ ವಿವಿಧಿಶಾ ಸನ್ಯಾಸಿ ಅಂದ್ರೆ ಸರ್ವಾನ್ ಅಶೇಷತಃ ಅಂತ ಹೊಂದಿಸ್ಬೋದು. ನೀವ್ ಹೇಳ್ದಂಗ್ ಗೃಹಸ್ಥರಾಗಿದ್ರೆ ಆದಷ್ಟು ಅಲ್ಲಿಗೆ ಬರೋ ತನಕ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟನ್ ಕಾಮನ್ ಬಿಡ್ತಾ ಇದೆ. ಹಂಗಂದ್ರೆ ಕೃಷ್ಣನೇ ಯುದ್ಧ ಮಾಡು ಕೃಷ್ಣ ಯುದ್ಧ ಮಾಡು, ಸಾರಿ ಅರ್ಜುನಂಗೆ ಯುದ್ಧ ಮಾಡು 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 ಅಂತ ಪುಷ್ ಮಾಡಿ ಮಾಡಿ ಕರ್ಮಯೋಗ ಮಾಡು, ಐ ಮೀನ್ ಸಾರಿ ಕರ್ಮ ಮಾಡು ಅಂತಾನೆ ತಾನೇ ತಳ್ತಾ ಇರೋದು. ಸೊ ಸಂಕಲ್ಪ ತಾನೆ ಇವನ್ ಮಾಡಕ್ ಹೊರಟವ್ರಿಗೆ ಅಡ್ಡಿ ಇತ್ತ ಅಡ್ಡಿ ತೆಗೆದ್ ಹೊರ ಅವ್ನ್ ಮಾಡೋದು ಪುಷ್ ಮಾಡ್ತಿಲ್ಲ. ಇವನೇ ಅಂದ ಕೃಷ್ಣ ಸೇನೆಯೋರ್ ಭಯೋರ್ ಮಧ್ಯೆ ಸಂಸ್ಥಾಪಯ ಮೇಚ್ಯುತ ಯಾವದೇ ತಾನ್ ನಿರೀಕ್ಷೆಹಂ ಧ್ವಧುಕಾ ಮಾನವಸ್ಥಿತ ಕೈರ್ಮಯ ಸಹ ಯೋದ್ಧವ್ಯಂ ಅಸ್ಮಿನ್ ಗಣಧ ಮುದ್ಯಮೆ ಯೋತ್ಸಮ. ಇವ್ರು ಹೊರಟಿದ್ದು ಅಲ್ಲ ಕೃಷ್ಣ
ಅದಕ್ಕೆ ತೋರ್ದ ಅವನಿಗೆ ಅಡ್ಡಿ ಬಂತು ಶೋಕಮೋಹ. ಶೋಕಮೋಹ ಅಡ್ಡಿ ತೆಗೆದ ಅವ ಯುದ್ಧ ಮಾಡ್ದ. ಅವನೇನು ಕೃಷ್ಣ ಪುಷ್ ಮಾಡಿಲ್ಲ ಯುದ್ಧ ಮಾಡಕ್ಕೆ. ಚಾಪ್ಟರ್ ಟೂ ಅಲ್ಲೆಲ್ಲ ಬರೀ ಅದೇ ಹೇಳೋದಲ್ಲ ಗುರುಗಳೇ, ಮಾಡು ಯುದ್ಧ ಅಂತಾನೆ ಹೇಳೋತಾನೆ. ನೀನೇನು ವರಿ ಆಗದೆ ಮಾಡು ಯುದ್ಧ ಅಂತ. ಭಾಷ್ಯ ವಾಕ್ಯಗಳು ನೋಡಿಮ್ಮ, ತಸ್ಮಾತ್ ಯುದ್ಧ ಸ್ವಾಯಿತಿ ಅನುವಾದ ಮಾತ್ರ ಬರೀದ ಶಂಕರಾಚಾರ್ಯರು. ಅದು ಅನುವಾದವೇ ಹೊರತು ವಿಧಿ ಅಲ್ಲ. ಇವ್ರು ಮಾಡ್ಬೇಕು ಅಂತ ಹೊರಟದ್ದನ್ನ ಈ ಶೋಕಮೋಹದಿಂದ ಮಾಡಲ್ಲ ಅಂತ ಅನ್ಕೊಂಡಿದ್ನಲ್ಲ, ಈ ಶೋಕಮೋಹ ಹೋಯ್ತಲ್ಲ ಇನ್ ಮುಂದಕ್ ಮಾಡಪ್ಪ ನೀನು ಅಂತಂದ ಅಷ್ಟೇ. ಯಾವ ಶೋಕಮೋಹದಿಂದ ಯುದ್ಧ ಮಾಡಲ್ಲ ಅಂತ ಬಿಟ್ಟಿದ್ನೋ ಆ ಶೋಕಮೋಹನ್ ಕಳೀತಾ ಇದ್ದಾನೆ ಪರಮಾತ್ಮ. ಅದಕ್ ಬಂದದ್ದು ಗೀತಾಶಾಸ್ತ್ರ. ಶೋಕಮೋಹ ಕಳೆದ್ ಬಂದದ್ದೇ ಹೊರತು ಯುದ್ಧ ಮಾಡ್ಸಕ್ ಬಂದಿಲ್ಲ. ಯುದ್ಧ ಮಾಡಕ್ ಇವನೇ ಹೊರಟದ್ದು, ಇವನಿಗೆ ಯುದ್ಧ ಮಾಡ್ಬೇಕು ಅನ್ಕೊಂಡದ್ದು. ಅದು ನಯೋಚೇತಿ ಗೋವಿಂದ ಮುಕ್ತವಾದ ಪುಷ್ಟಿಯಿಂದ ಭೂ ಅಂದ. ಅಯ್ಯೋ ನಾನು ಯುದ್ಧ ಮಾಡಲ್ಲ ಕೃಷ್ಣ, ನನ್ ಗುರು ಹೊಡೆಯಕ್ಕಾಗಲ್ಲ. ಕಸಂ ಭೀಷ್ಮಹಂ ಸಂಖ್ಯೆ ದ್ರೋಣಂಚ ಮಧುಸೂದನ ಇಶುಭಿ ಪ್ರತಿಯೋತ್ಸಾಮಿ ಪೂಜಾರೋಹ ವರಿಸೂದನ. ಹೆಂಗ್ ಹೊಡಿಲಿ ಕೃಷ್ಣ, ಅರ್ಜುನ ಇದು ದ್ರೋಣ ಹೊಡೆಯಕ್ಕಾಗಲ್ಲ, ನಮ್ಮ ಅಜ್ಜ ಹೊಡೆಯಕ್ಕಾಗಲ್ಲ, ನನಗೆ ಯುದ್ಧ ಬೇಡ, ಯುದ್ಧ ಆಡೋದ ಅಂತ ಯುದ್ಧ ಮಾಡೋದ ಅಂದ. ಅದೇ ಕೃಷ್ಣ ಅಯ್ಯೋ ಆ ಭ್ರಾಂತಿ ಬಿಟ್ಬಿಡು, ಅದೇ ದಣ್ಣಲ್ಲಿ ಮಾವ ಏನೇನು ಚಿಕ್ಕಪ್ಪ ಯಾರ ದಣ್ಣಲ್ಲ ಒಂದೇ ಕ್ರಮ. ಸಂಕಲ್ಪ ಪ್ರಭವಾನ್, ಸಂಕಲ್ಪಾತ್ ಪ್ರಭವಂತಿ ಸಂಕಲ್ಪ ಪ್ರಭವಾಹ. ಸಂಕಲ್ಪದಿಂದ ಶ್ಲೋಕಾರ್ಥ ಹೇಳ್ತಿದ್ರು, ಸಂಕಲ್ಪದಿಂದ ಹುಟ್ಟುವಂತಹ ಕಾಮಗಳನ್ನ ಸಂಪೂರ್ಣವಾಗಿ ಬಿಟ್ಟು ಅಂತ. ಅದು ತುದಿ ಲೆವೆಲ್. ನಮ್ಮ ಲೆವೆಲ್ಗೆ 10% 20% ಎಷ್ಟು ಪರ್ಸೆಂಟ್ ಬಿಡೋಕ್ಕಾಗುತ್ತೆ ಅದು ಬಿಟ್ಕೊಂಡು ಬಿಟ್ಟು ಹೋಗ್ಬೇಕು. ಎಷ್ಟೆಷ್ಟು ಬಿಡ್ತೀವೋ ಅಷ್ಟು ನಾವು ಅದಕ್ಕೆ ಹತ್ರ ಆಗ್ತೀವಿ. ಹಾಗಾಗಿ ನಾವು ನಮಗೆ ಹೇಳಿದ್ದಲ್ಲ, ಇದು ಸನ್ಯಾಸಿಗೆ ಹೇಳಿದ್ದು, ಕಾಡಲ್ಲಿ ಇದ್ದವ್ರಿಗೆ ಹೇಳಿದ್ದು, ಧ್ಯಾನಯೋಗಿಗೆ ಹೇಳಿದ್ದು, ನಮಗಿದೆ ಅಲ್ಲ ಈ ಚಾಪ್ಟರ್ ಹಾಗಲ್ಲ ಅನ್ಕೋಬಾರ್ದು. ಪ್ರತಿಯೊಂದು ಅಧ್ಯಾಯವು ಪ್ರತಿಯೊಂದು ಶ್ಲೋಕವು ನಮಗೆ ಉಪದೇಶ, ನಮಗೆ ಹೇಳಿದ್ದು, ನಾವೇ ಇದನ್ನು ಇಂಪ್ಲಿಮೆಂಟ್ ಮಾಡ್ಕೋಬೇಕು. ನಾವು ಎಷ್ಟು ಮಟ್ಟಿಗೆ ಇದನ್ನು ಸಾಧನೆ ಮಾಡ್ಬೋದೋ ಅದಕ್ಕೆ ನಮಗೆ ಫಲ ನಮ್ಗೆ ಆಗತ್ತೆ. ಅದೇನು ಕಾಯಿ ಬಟ್ಟೆ ಹೊಟ್ಟು ತಲೆ ಬೋಳಿಸ್ಕೊಂಡು ಸನ್ಯಾಸಿಗೆ ಮಾತ್ರ ಅಂತ ಅನ್ಕೋಬೇಡಿ. ಯಾಕೆ ಸಂಕಲ್ಪದಿಂದ ಹುಟ್ಟ ಕಾಮ ಸನ್ಯಾಸಿಗೆ ಮಾತ್ರ ಅಲ್ಲ, ಗೃಹಸ್ಥರಿಗೂ ಹುಟ್ಟತ್ತೆ ಸಂಕಲ್ಪದಿಂದ ಕಾಮಗಳು. ಸಂಕಲ್ಪದಿಂದ ಹುಟ್ಟುವ ಕಾಮಗಳೆಲ್ಲವನ್ನೂ ಕಂಪ್ಲೀಟ್ ಆಗಿ ಅಣ್ಣ ಏಳು ಕಾಮಗಳನ್ನು ಕೂಡ ಕಂಪ್ಲೀಟ್ ಆಗಿ ಬಿಟ್ಟು, ಮತ್ತು ಮನಸ ಅದು ಸಾಧನ, ಮನಸ್ಸಿನಿಂದ ಇಂದ್ರಿಯ ಗ್ರಾಮಂ ವಿನಿಯಮ್ಯ. ಇಂದ್ರಿಯ ಗ್ರಾಮ ಅಂದ್ರೆ ಸಮೂಹ, ಕಣ್ಣು ಕಿವಿ ಮೂಗು ಬಾಯಿ ಮನಸ್ಸು, ಮನಸ್ಸನ್ನು ಮನಸ್ಸನ್ನು ಹೇಳ್ಕೋಬೇಕು. ಎಲ್ಲವನ್ನು ಹೊರಗಡೆ ಹೋಗದೇ ಇರೋ ಹಾಗೆ ಕಟ್ಟಿಡ್ಕೊಂಡು ಕಟ್ ಮಾಡ್ಕೊಂಡು ಬಿಗಿ ಹಿಡ್ಕೊಂಡು ಇದನ್ನು ಸಮಂತತಃ ಎಲ್ಲಾ ಕಡೆಯಿಂದಲೂ ಯಾವ್ಯಾವ ಕಡೆಗೆ ಹರಿದಾಡುತ್ತೋ ಇಂದ್ರಿಯಗಳು ಹರಿದಾಡುವ ಎಲ್ಲಾ ಕಡೆಯಿಂದಲೂ ಇಂದ್ರಿಯಗಳನ್ನ ಮನಸ್ಸಿನಿಂದ ಜಗ್ಗಿ ಹಿಡಿದು ಬಿಗಿ ಹಿಡಿದುಕೊಂಡು ಹೇಗೆ ಹಿಡಿಬೇಕು, ಶನೈ ಶನೈ ಮೆಲ್ಲ ಮೆಲ್ಲಗೆ ಮೆಲ್ಲ ಮೆಲ್ಲಗೆ. ಹೇಗೆ ಎಲ್ಲೆಲ್ಲಿ ಹೋಗುತ್ತೋ ಅಲ್ಲಿ ದೋಷ ತೋರಿಸ್ಬೇಕು. ನೋಡು ಅಲ್ಲಿ ಹೋದಿಯಲ್ಲ, ನಿನ್ ಕಲ್ಪನೆ ಅಷ್ಟೇ, ಅಲ್ಲಿ ಏನ್ ಸುಖ ಇಲ್ಲ. ಅದು ಆಮೇಲೆ ಅದು ದುಃಖನ್ ಕೊಟ್ಟ ಹೋಗುತ್ತೆ, ಅದು ಹುಸಿ ಉಂಟ್ಮಾಡತ್ತೆ. ಥಟ್ಟನ್ ಹೇಳಕ್ ಹೋದ್ರೆ ಒಪ್ಪೊಳಲ್ಲ, ಅದಕ್ಕೆ ಮನದಟ್ಟು ಮಾಡಿಸ್ಕೊಳ್ಬೇಕು. ಅದಕ್ಕೆ ಮನದಟ್ಟು ಮಾಡಿಸಿ ಪರಿಚಯ ಮಾಡಿಸಿ ಅರ್ಥ ಮಾಡ್ತಿದ್ ಮೇಲೆ ಅದು ಒಪ್ಪೊಳ್ತಲ್ಲ, ಆಮೇಲೆ ಮತ್ತೆ ಹೋಗಲ್ಲ. ಅದು ಒಪ್ಪಿಸ್ಬೇಕು ಮನಸ್ಸಿಗೆ. ಅಲ್ಲಿರುವ ದೋಷವನ್ನು ಚೆನ್ನಾಗಿ ಮನದಟ್ಟು ಮಾಡಿಸಿದ್ರೆ ಅದು ಒಪ್ಕೊಂಡ್ರೆ ಅದು ವಿಡ್ರಾ ಆಗುತ್ತೆ. ಬಲಾತ್ಕಾರ ಹಿಡಿದ್ರೆ ಮತ್ತೆ ಓಡುತ್ತೆ ಅದು ಕೇಳಲ್ಲ. ಅದಕ್ಕೆ ಶನಿ ಶನಿ ಹೀಗೆ ಸರ್ವಂ ದುಃಖ ಮನುಸ್ಮೃತ್ಯ ಕಾಮಭೋಗಾನ್ ನಿವರ್ತೆಯೇ ಗೌಡಬಾರದು. ಎಲ್ಲವೂ ದುಃಖಮಯವೇ, ಈ ಪ್ರಪಂಚದಲ್ಲಿ ಎಲ್ಲವೂ ದುಃಖಾತ್ಮಕವೇ, ದುಃಖಮಯವೇ, ದುಃಖಕ್ಕೆ ಕಾರಣ ಎಲ್ಲಿ ಹೋದ್ರು ಸುಖ ಇಲ್ಲ ಅನ್ನೋದನ್ನ ಚೆನ್ನಾಗಿ ಮನಸ್ಸಿಗೆ ಅರ್ಥ ಮಾಡಿಸ್ಬೇಕಂತೆ. ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತು ಮನಸ್ಸು, ಅಷ್ಟು ಬೇಗ ಅದು ಹಿಂದಕ್ಕೆ ಬರುತ್ತೆ. ಮೆಲ್ಲ ಮೆಲ್ಲಗೆ ವಿಡ್ರಾ ಮಾಡ್ಕೊಳ್ಳಿ, ತಟ್ಟೆ ಮಾಡಕ್ ಹೋಗ್ಬೇಡಿ. ಧೃತಿ ಗೃಹೀತೆಯ ಬುದ್ಧಿಯ, ಧೃತಿ ಅಂದ್ರೆ ಧೈರ್ಯ, ಧೈರ್ಯದಿಂದ ಹಿಡಿದದ್ದಾದ ಬುದ್ಧಿಯಿಂದ ಮೆಲ್ಲ ಮೆಲ್ಲಗೆ ಅಡಗಿಸಿಕೊಳ್ಳಬೇಕು. ಆಮೇಲೆ ಆತ್ಮ ಸಂಸ್ಥಂ ಮನಃಕೃತ, ಮನಸ್ಸನ್ನು ಏನ್ ಮಾಡ್ಬೇಕು, ನಿದ್ದೆ ಮಾಡಿ ಬಿಡಬಾರ್ದು. ಹ್ಞೂ ನಿದ್ದೆ ಮಾಡ್ಬಿಡ್ದು ಎಳೆದು ಬಿಟ್ಟ ನಿರಿದ್ರ. ಆದ್ರೆ ಆತ್ಮನಲ್ಲಿ ಇಟ್ಟವನಾಗಿ, ಆತ್ಮನಿಡೋದನ್ನೇನೋ ಅನಾತ್ಮ ಪ್ರತ್ಯಯ ಬಿಟ್ಟು ಕೇವಲ ಉಳಿದ್ರೆ ಆತ್ಮಲ್ಲಿ ಇಟ್ಟಂಗೆ ಆಗತ್ತೆ. ಆತ್ಮಲ್ಲಿ ಇಡೋದು ಅಂದ್ರೆ ಆತ್ಮ ಒಂದು ಸೆಲ್ಫ್ ಅಲ್ಲ, ಹೋಗಿ ಇಡೋಕೆ ಈ ಪೆನ್ ಅನ್ನ ಈ ಪುಸ್ತಕನ ಸೆಲ್ಫ್ ಮೇಲೆ ಇಡು ಒಂದು ಇದು ಇದ್ದಿದ್ದ ಶೆಲ್ಫ್. ಅದಕ್ಕೆ ಕನ್ನಡದಲ್ಲಿ ಏನಂತಾರೆ, ಕನ್ನಡದಲ್ಲಿ ಶೆಲ್ಫ್ಗೆ ಏನಂತಾರೆ, ಅಟ್ಟು ಅಟ್ಟಲು ಅಂತಾರ, ಅಟ್ಟಲು
ಅಟ್ಟ ಬೇರೆ ನಾಗರಾಜ್ ಹೇಳ್ತಾರೆ ಗೂಡಲ್ಲಿ ಸೆಲ್ಫ್ ಅಂತ ಗೂಡಲ್ಲಿ ಸೆಲ್ಫ್ ಅಲ್ಲಿ ಲಕ್ಷ್ಮಿ ಗೂಡಲ್ಲ ಮನೆ ಮೇಲೆ ಗೂಡಲ್ ಮನೆ ಮೇಲೆ ಬಡು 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 ಅಂತಲ್ಲ ಬಡು ಬಡುವ ಬಡುವಿನ ಮೇಲೆ ಇಡು ಅಂತ ಅಟ್ಲು ಅಟ್ಲು ಅಂತ ಅಟ್ಟಿಲ್ ನಮ್ಮ ನಮ್ಮ ಸಂಕೇಶ್ ಅಟ್ಲು ಅಂತಾರಪ್ಪ ಬಡು ಬಡು ಮೇಲೆ ಬಡು ಬಡುವ ಕನ್ನಡ ಭಾಷೆ ಬಡುವಿನ ಮೇಲೆ ಇಡು ಅಂತ ಹೇಳೋದು ಹೊರಕ್ಕೂ ಬರುತ್ತೆ ಮನೆಗೆ ಓಪನ್ ಇರೋದು ಚಜ್ಜ ಅಟ್ಟಕ್ಕೆ ಹಿಂಗ್ ಡೆಪ್ತ್ ಇರುತ್ತೆ ಚಜ್ಜಾಗೆ ಡೆಪ್ತ್ ಇರಲ್ಲ ಆತ್ಮಲ್ ಹಾಗಿಡು ಏನಿದೆ ಬಡು ಬಡು ಅಂದ್ರೆ ಗೋಡೆಯಲ್ಲಿ ಮುಂಚಾಚಿಕೊಂಡಿರುವಂತೆ ಮಾಡಿರುವ ಮರದ ಭಾಗ ಮುಂಚಾಚಿಕೊಂಡಿರುವಂತೆ ಮುಂಚಾಚಿ ಮುಂದೆ ಚಾಚಿಕೊಂಡು ಇರ್ಬೇಕು ಸೊ ಸಮಸ್ತ ಅನಾತ್ಮವನ್ನು ಬಿಟ್ಕೊಳ್ತು ಅಂತಂದ್ರೆ ಅದು ಆತ್ಮಲ್ಲಿದೆ ಅಂತ ಅರ್ಥ ಇದು ಧ್ಯಾನಕ್ಕೆ ಮಾತ್ರ ಅಲ್ಲ ಉಪಾಸನೆಗೂ ಶಿವ ಸಂಸ್ಥಂ ಮನಃಕೃತ್ವ ರಾಮ ಸಂಸ್ಥಂ ಮನಃಕೃತ್ವ ಹಾಗೆ ಯಾವುದೆಲ್ಲ ಉಪಾಸನೆ ಮಾಡ್ದು ಕೃಷ್ಣ ಸಂಸ್ಥಂ ಮನಃಕೃತ್ವ ಕಿಂಚಿದ ಚಿಂತೆಯೇ ಉಪಾಸಕರಿಗೂ ಸಮಾನ ಇದು ಉಪಾಸಕರಾದವರು ಆ ಉಪಾಸ ದೇವತೆಯಲ್ಲಿ ಮನಸ್ಸನ್ನು ಇಟ್ಟು ಯಾವುದನ್ನು ಯೋಚನೆ ಮಾಡ್ಬೋದು ಕಿಂಚಿದ ಚಿಂತೆ ಶಿವನಲ್ಲೇ ಶಿವೋಪಾಸಕನು ಶಿವನನ್ನೇ ಚಿಂತಿಸ್ತಾ ಧ್ಯಾನಿಸ್ತಾ ಶಿವಮಯನ ಆಗ್ಬಿಡ್ಬೇಕು ರಾಮ ಉಪಾಸಕನು ರಾಮನೇ ಚಿಂತಿಸ್ತಾ ರಾಮನೇ ಧ್ಯಾನ ಮಾಡ್ತಾ ರಾಮಮಯನ ಆಗ್ಬಿಡ್ತಾನೆ ಮಾಡ್ತಾ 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 ಆ ಮಯತ್ವ ಬರುತ್ತೆ ನಕಿಂಚಿದಪ್ಪ ಚಿಂತೆಯೇ ಅದು ವಿಧಿ ವಿಧಿ ಇರೋದಲ್ಲಿ ಯಾವುದನ್ನು ಯೋಚನೆ ಮಾಡ್ಬಾರ್ದಂತೆ ನಮ್ಗೆ ಯಾವ್ದನ್ನು ಯೋಚನೆ ಮಾಡಿದ್ರೆ ಭಯ ನಮ್ಗೆ ನಾಳೆ ಯೋಚನೆ ಮಾಡ್ತಿ ಹೋದ್ರೆ ನಾಳೆ ಅಕ್ಕಿ ಏನು ನಾಳೆ ಬೆಳೆ ಏನು ನಾಳೆ ವರಮಾನ ಏನು ದುಡ್ಡು ಏನು ಈ ತಿಂಗಳು ಬಾಡಿಗೆ ತಗೊಳಕ್ ಹೋಗ್ಬೇಕು 1ನೇ ತಾರೀಕು ಬಂತು ಜನವರಿ ಮುಗಿತಾ ಬಂತು ಈ ಕಲೆಕ್ಷನ್ ಹೋಗ್ಬೇಕು ನಾಳೆ ಯೋಚನೆ ಮಾಡ್ದೆ ಹೋದ್ರೆ ಬಾಡಿಗೆ ಕೊಡೋದೇ ಇಲ್ಲ ಅವರು ನಾವು ಹೋಗಿ ಕೇಳಿದ್ರೆ ಮಾತ್ರ ಕೊಡ್ತಾರೆ ಅಂತ ಇದು ಭ್ರಾಂತಿ ನಾವು ಕಲ್ಪನೆ ಮಾಡ್ಕೊಂಡ್ಬಿಡ್ತೀವಿ ನಮ್ಮ ಅಕೌಂಟ್ಗೆ ಜಾಗೃತಿ ಬಂದು ಬಿಡ್ತಾ ಇರ್ತದೆ ಕಟ್ತಾ ಇರ್ತಾರೆ ಯೋಚನೆ ಮಾಡ್ಲೇಬೇಕಾಗಿಲ್ಲ ಅಕೌಂಟ್ ಮಾಡಿ ಹಾಕ್ಬಾರ್ದು ಸುಮ್ಮನೆ ಇದ್ಬಿಟ್ರೆ ಸಾಕು ಅದು ಕಟ್ಟಿದ ಎಲ್ಲ ಚೆಕ್ ಮಾಡೋದು ಮತ್ತೆ ಹೋಗಿ ಕೇಳೋದು ಮಾಡೋದು ಎಲ್ಲ ಮಾಡ್ತಾ ಕೂತ್ಕೊಂಡು ಅದು ವಿಕ್ಷೇಪ ಅದು ಕಿಂಚ ಸಂಕಲ್ಪ ಪ್ರಭವ ಸಂಕಲ್ಪ ಪ್ರಭವ ಯಶಾಂ ಕಾಮಾನಂತೆ ಸಂಕಲ್ಪ ಸಂಕಲ್ಪ ಪ್ರಭವ ಯಶಾಂ ಕಾಮಾನಂತೆ ಸಂಕಲ್ಪ ಪ್ರಭವ ಕಾಮಾಹ ತಾನ್ ಪ್ರಭವ ಅನ್ನು ಹುಟ್ಟು ಸಂಕಲ್ಪವೇ ಸಂ ಅನ್ನು ಉಪಸರ್ಗ ಕಲ್ಪತೆ ಅಂದ್ರೆ ಕಲ್ಪ ಅದಕ್ಕೆ ಒಂದು ಸ್ವರೂಪ ಕೊಡ್ತಾನೆ ಚೆನ್ನಾಗಿ ಒಂದು ಸ್ವರೂಪ ಕೊಡೋದು ಸಂಕಲ್ಪ ದುಡ್ಡಿಗೆ ಒಂದು ಸ್ವರೂಪ ಕೊಡ್ತಾನೆ ದುಡ್ಡು ಏನು ಅಪೇಕ್ಷೆ ಪಡ್ತಾನೋ ಅದಕ್ಕೆ ಒಂದು ಭಾವನೆ ಮಾಡಿ ಒಂದು ಸ್ವರೂಪ ಕೊಡ್ತಾನ ಅದು ಸಂಕಲ್ಪತೆ ಕೃಪು ಸಾಮರ್ಥ್ಯ ದಾತು ಅದಕ್ಕೆ ಒಂದು ಎಂಟಿಟಿ ಕೊಟ್ಟು ಅದಕ್ಕೆ ಬಲ ಕೊಟ್ಟು ಅದನ್ನು ಪೋಷಣೆ ಮಾಡಿ ಬೆಳೆಸ್ತಾನೆ ಅದು ಸಂಕಲ್ಪ ಚೆನ್ನಾಗಿ ಆ ಹುಡುಗಿ ಚಿಂತಕರಿಗೆ ಆ ಹುಡುಗಿಯ ಗುಣ ಹುಡುಗಿಯ ನಡವಳಿಕೆ ಹುಡುಗಿಯ ಮಾತು ಹುಡುಗಿಯ ಸ್ವಭಾವ ಹುಡುಗಿ ಏನೇನು ಅಪೇಕ್ಷೆ ಪಡ್ತಾರೆ ಅವತ್ತು ತಂದ್ಕೊಡ್ಬೇಕು ಅವತ್ತು ಲಂಗ ತಂದ್ಕೊಟ್ಟೆ ಇವತ್ತು ಸುಡಿಯಾರ್ ತಂದ್ಕೊಡ್ತೀನಿ ಇವತ್ತು ಗೆಜ್ಜೆ ತಂದ್ಕೊಡ್ತೀನಿ ಇವತ್ತು ಅಯ್ಯ ಬುದ್ಧಿ ಏನೇ ತಂದ್ಕೊಡ್ತೀನಿ ಎಷ್ಟು ತಂದ್ಕೊಟ್ರು ಕೊನೆಗೆ ಮಾಡೋದು ಅಷ್ಟೇ ಅದು ಜಾಡ್ ಹೋದ್ರೆ ಅದಕ್ಕೆ ಕಲ್ಪನೆ ಇಲ್ಲ ಇದು ಕಲ್ಪನೆ ಮಾಡಿ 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 ಅದನ್ನ ಇದು ಮಾಡ್ತಾನೆ ಬಲ ಮಾಡ್ತಾನೆ ಬಲಪಡಿಸ್ತಾನೆ ಹಾಗೆ ಸಮ್ ಅನ್ನೋದು ಚೆನ್ನಾಗಿ ಕಲ್ಪತೆ ಅದಕ್ಕೆ ಸ್ವರೂಪ ಕೊಟ್ಬಿಡ್ತಾನೆ ಅದನ್ನು ಹುಟ್ಕೊಳ್ಳುತ್ತೆ ಕಾಮ ಆ ಕಾಮಗಳು ಸಂಕಲ್ಪವೇ ಕಾರಣವು ಯಾವ ಕಾಮಗಳಿಗೋ ಆ ಕಾಮಗಳು ಸಂಕಲ್ಪ ಪ್ರಭವಾಹ ಕಾಮ ತಾನ್ ಕಾಮ ಆ ಕಾಮಗಳನ್ನು ತ್ಯಕ್ತ್ವಾ ಪರಿತ್ಯಜ್ಯ ಸರ್ವಾನ್ ಅಶೇಷತಃ ನಿರ್ಲೇಪೇನ ತ್ಯಕ್ತ್ವಾ ಅಂದ್ರೆ ಬಿಟ್ಟು ಬಿಟ್ಟು ಹೇಗೆ ಪರಿತ್ಯಜ್ಯ ಅಂದ್ರೆ ಭಾಷಿಕರು ಪರಿಭುಸಕ್ಕೆ ಹಾಕಿದ್ರು ಪರಿ ಅಂದ್ರೆ ಎಂಟೈರ್ ಸಂಪೂರ್ಣ ವಾಸನಾ ಸಮೇತ ಬಿಡ್ಬೇಕಂತೆ ಬರೀ ಹಠದಿಂದ ಭೋಗಲ ಬೇಡ ಇವತ್ತು ಅಂತಂದ್ರೆ ಇವತ್ ಕೋಪ ಮಾಡ್ಕೊಂಡ್ ಬಿಟ್ರೆ ನಾಳೆ ಹೋಗಿರಲ್ಲ ಅದು ಆ ಸಮಾಧಾನ ಮೇಲೆ ಮಟ್ಟ ಆಸೆ ಬರುತ್ತೆ ಕೋಪ ಮಾಡ್ಕೊಂಡ್ಬಿಟ್ರೆ ವಾಸನೆ ಹೋಗಿರಲ್ಲ
ವಿವೇಕದಿಂದ ಹೋಗ್ಬಿಟ್ರೆ ವಾಸನೆ ಹೋಗುತ್ತೆ. ಅದಕ್ಕೆ ಪರಿ ಉಪಸರ್ಗ ಹಾಕಿ ವಾಸನಾ ಸಮೇತ ಕಿತ್ತಾಕ್ಬಿಡಿ. ಸೊ ಅಶೇಷತಃ ನಿರ್ಲೇಪೇನ ಲೇಪ ಮನಸ್ಸಿನಲ್ಲಿ ಅದು ಒಂದು ಪೇಂಟ್ ಆಗಿರುತ್ತೆ. ಎಣ್ಣೆ ಮುಟ್ಟಿದ ಕೈ ಜಿಡ್ಡು ಹೋಗಲ್ವಲ್ಲ, ತಗೊಂಡ್ರೆ ಸೀಗೆ ಪುಡಿ ಹಾಕಬೇಕು, ಇಲ್ಲದೆ ನೀರು ಹೋಗೋದೇ ಇಲ್ಲ. ಹಾಗೆ ಮನಸ್ಸಿಗೆ ಅದು ಊರ್ಕೊಂಡ್ಬಿಡುತ್ತೆ ಒಂದೊಂದು ವಿಷಯ. ಆ ಊರ್ಕೊಂಡು ಲೇಪನ ಆಗ್ಬಿಟ್ರೆ ಹೋಗಲ್ಲ ವಾಸನೆ. ಜಪ ಕೂತು ಹೇಳುತ್ತೆ ಅಲ್ಲಿ ದರಿದ್ರ ಅದನ್ನ ವಾಸನಾ ಸಮೇತವಾಗಿ ವಾಸನಾಕ್ಷಯ ಅಂತಾರಲ್ಲ ಅವನು, ಯೋಗ ವಾಸಿಷ್ಠ ವಾಸನಾಕ್ಷಯ ಅಂತ ಬೇಕು. ಆರಂಭದ ಹಂತದಲ್ಲಿ ನಿಮ್ ಪ್ರತಿಪಕ್ಷ ಭಾವನೆ ಹಿಡ್ಕೋಬೇಕು. ವಾಸನೆ ಬಂದಾಗ ದೋಷ ತೋರಿಸ್ಬೇಕು. ವಾಸನೆ ಬಂದಾಗ ನೋಡು ಕಲ್ಪನೆ ಮಾಡ್ಕೊಂಡಿಲ್ಲ, ಅದು ಏನ್ ಗೊತ್ತಾ, ಅದ್ ಎಂತದ್ದು ಗೊತ್ತಾ, ನೀನ್ ಅನ್ಕೊಂಡಾಗ ಅದಿಲ್ಲ, ನಿನ್ ಭ್ರಾಂತಿ ಅದು, ಅದ್ ನಿನ್ ದುಃಖ ಕೊಡುತ್ತೆ. ನೀನ್ ಹೋದ್ರೆ ನಿಮ್ ಎನರ್ಜಿ ವೇಸ್ಟ್, ಟೈಮ್ ವೇಸ್ಟ್, ದುಡ್ಡು ವೇಸ್ಟ್, ಗ್ಯಾಪ್ ಆಡ್ಕೊ, ಮೂರ್ ಹಾನಿ ಆಗತ್ತೆ. ಬಂದ್ ಹೋಗಲ್ಲ, ಬಂದ್ ಹೋದಂಗಾಗಿರುತ್ತೆ ಅದು, ಕೂತ್ಕೊಂಡಿರುತ್ತೆ. ನಾ ನನ್ ಜಾಗ ಇದು, ನಾನ್ ಇಲ್ಲಿರ್ತೀನಿ ಅಂತಾನೆ. ರಾಮನ್ ಬರೋಕ್ ಬಿಡಲ್ಲ, ರಾಮನ್ ಕುಸಿತ ಹೋಗುತ್ತೆ. ಯಾಕಂದ್ರೆ ರಾಮನಿಗೂ ಕಾಮನಿಗೂ ಆಗಲ್ಲ, ಕತ್ಲೆಗೂ ಬೆಳಕಿಗೂ ಹೇಗಾಗಲ್ವೋ. ರಾಮನ್ ಬಲವಾಗಿ ಪ್ರೇಮದಿಂದ ಕೂಸ್ಕೊಂಡ್ಬಿಟ್ರೆ ನಡುಗ್ಬಿಡತ್ತೆ ಕಾಮ. ಆಯ್ಯಪ್ಪ ನಂಗೆ ಆಗಲ್ಲ, ನಾನು ಹೋಗ್ತೀನಿ, ಆಯ್ತಪ್ಪ ನಾನು ಬರ್ತಿದ್ದೇನೆ. ಅದಕ್ಕೆ ಸುಗುಣೋಪಾಸನೆ ಚೆನ್ನಾಗಿ ಮಾಡ್ಬೇಕು. ಸಗುಣೋಪಾಸನೆ ಯಾರು ಚೆನ್ನಾಗಿ ಮಾಡ್ತಾರೋ ಅವ್ರಿಗೆ ನಿರ್ಗುಣೋಪಾಸನೆ ಸುಲಭವಾಗಿ ಕೈವಶವಾಗುತ್ತೆ. ಸಗುಣೋಪಾಸನೆ ಮಾಡದೇ ಇದ್ದವರಿಗೆ ನಿರ್ಗುಣೋಪಾಸನೆ ದಕ್ಕಲ್ಲ. ಹೌದು, ನೀನು ಮೆಟ್ಲತ್ತೇನೆ ಮಾಡಿ ಹತ್ತಕ್ಕಾಗಲ್ಲಪ್ಪ, ಅಟ್ಟಕ್ಕೆ ಹಾಡ್ಬಿದ್ದೀನಿ ಅಂದ್ರೆ ಮೆಟ್ಲು ಹತ್ಕೊಂಡು ಹತ್ಕೊಂಡು ಹೋದ್ರೆ ಅಟ್ಟಕ್ಕೆ ಹತ್ತಕ್ಕಾಗೋದು. ಹಾಗೆ ಸಗುಣೋಪಾಸನೆ ಸೋಪಾನ. ಸಗುಣೋಪಾಸನೆ ಬಲದಿಂದ ಭಗವತ್ ಪ್ರೇಮವನ್ನು ಬೆಳೆಸ್ಕೊಂಡು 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 ತನ್ಮಯತೆ ತಂದ್ಕೊಂಡು ಊರ್ಕೊಂಡು ಊರ್ಕೊಂಡು ಆಟೋಮೆಟಿಕ್ ಅದು ಬಿಸಿ ವಾಸನ ತಕ್ಕೊಂಡ್ಬಿಡುತ್ತೆ. ಪ್ಯೂರಿಟಿಗೆ ಹಾಕಿದ್ರು ನೀರು ಹೇಗೆ ಕೊಳೆಯೆಲ್ಲ ಬಿಟ್ಕೊಂಡು ಶುದ್ಧವಾಗಿ ಬಿಡುತ್ತೋ, ಹಾಗೆ ಭಗವದ್ ಭಕ್ತಿಯಿಂದ ಸೂರ್ಯ ಮನಸ್ಸು ಎಲ್ಲ ಕೊಳೆಯನ್ನು ಬಿಟ್ಕೊಂಡ್ಬಿಡುತ್ತೆ. ಭಗವದ್ಭಕ್ತಿ ಅನ್ನೋ ಆಸಿಡ್ ಅನ್ನ ಮನಸ್ಸನ್ನ ಸುರಿಬಿಡ್ಬೇಕು. ಆ ಮನಸ್ಸನ್ನ ಸುರಿದು ಬಿಟ್ರೆ ಮನಸ್ಸು ಎಲ್ಲ ಕೊಳೆಯನ್ನು ಬಿಟ್ಕೊಂಡು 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 ಪ್ಯೂರ್ ಆಗುತ್ತೆ. ಚೆನ್ನಾಗ್ ಮಾಡ್ಬೇಕು. ಪೂಜೆ ಮಾಡೋದು ಒಂದೇ ಅಲ್ಲ, ಪೂಜೆ ಮಾಡೋದು ಕರ್ಮ ಆಯ್ತು. ಉಪಾಸ ಉಪ ಅಂದ್ರೆ ಸಮೀಪದಿಂದ, ಆಸನ ಅಂದ್ರೆ ಕೂರೋದು, ಅಂದ್ರೆ ಮನಸ್ಸಿನಿಂದ ಇಷ್ಟ ದೇವತೆ ಜೊತೆಯಲ್ಲಿಯೇ ಪ್ರೇಮ ಕೂರೋದು. ಹೇಗೆ ನೀವು ನಿಮ್ ಮನೇಲೆ ಇದ್ದು ನಿಮ್ ಮಗನ ಯೋಚನೆ ಮಾಡ್ತಾ ಇರ್ತೀರೋ, ಹಾಗೆ ನೀವು ನಿಮ್ ಮನೇಲೆ ಇದ್ದು ರಾಮನ ಯೋಚನೆ ಮಾಡ್ತಾ ಕೂರ್ಬೇಕು. ರಾಮ ಇವಾಗ ಹೇಗಿದ್ದಾನೆ, ರಾಮನಿಗೆ ಸಂಬಂಧ ಅಂತ, ನಿಮ್ಮ ಮಗ ಇವಾಗ ಏನ್ ಮಾಡ್ಕೊಳ್ತಿರ್ಬೋದು, ಏನ್ ಅಡಿಗೆ ಮಾಡಿರ್ಬೋದು, ನೀವು ಊಟ ಮಾಡಿದ ಇಲ್ವಾ, ಏನೇನೋ ಇಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತೀರಲ್ಲ, ಹಾಗೆ ರಾಮನ ಚಿಂತನೆ ಹಚ್ಕೊಂಡ್ರೆ ಅದು ಉಪಾಸನೆ. ಸರ್ವದಾ ಮಾಡ್ಬೇಕು, ಒಂದ್ಸಲ ಮಾಡಿದ್ರೆ ಆಗಲ್ಲ, ಒಂದ್ಸಲ ಮಾಡಿದ್ರೆ ಸ್ಮರಣೆ ಆಗತ್ತೆ. ಒಂದ್ಸಲ ಮಾಡಿದ ಸ್ಮರಣೆ ನಿರಂತರ ಮಾಡಿದ ಉಪಾಸನೆ. ಉಪಾಸ ನಾಲ್ಕು ಯಶಾಸ್ತ್ರಂ ತುಲ್ಯ ಪ್ರತ್ಯಯ ಸಂತತಿ ಅಸಂಕೀರ್ಣ ಅಥ ಪ್ರತ್ಯಯ ಶಾಸ್ತ್ರೋಕ್ತಾಲಂಬನ ವಿಷಯ. ಈ ಯೋಚನೆ ಮಾಡೋದು ಈ ಬುಕ್ಸ್ ಬಗ್ಗೆ, ಬ್ರಹ್ಮ ಅಂದ್ರೆ ಯಾರು, ಹೂ ಆಮ್ ಐ ಅಂತ ಕ್ವೆಶ್ಚನಿಂಗ್ ಮಾಡೋದು, ಅದೇ ಸಗುಣ ಅದು ನಿರ್ಗುಣ ಉಪಾಸನೆ. ಹೂ ಆಮ್ ಐ ಅಂದ್ರೆ ನಿರ್ಗುಣ ಉಪಾಸನೆ ಆಗುತ್ತೆ. ನಾನು ಎಂಬುದಕ್ಕೆ ಫಾರಂ ಇಲ್ವಲ್ಲ, ನಾನು ಎಂಬುದಕ್ಕೆ ಬೇರೆ ಯಾವುದೇ ವಿಶೇಷವೂ ಇಲ್ವಲ್ಲ, ಅದು ಸಿಗೋದಿಲ್ಲ. ಅದ ರಾಮನಿಗೆ ಸಮಸ್ತಮ ವಿವರ್ತಾಂಗ ಶುದ್ಧವರ್ಣ ಪ್ರತಾಪವನ್ನ ಅಂತ ವಾಲ್ಮೀಕಿಗಳು ತುಂಬಾ ಚೆನ್ನಾಗಿ ವರ್ಣ ಮಾಡಿದಲ್ಲ. ಆಜಾನ್ ಬಾಹುರ್ ರವಿಂದ ದಳಾಯತಾಕ್ಷ ಒಳ್ಳೆ ನಿಂತ್ಕೊಂಡೆ. ನಮ್ಮಂತವ್ರಿಗೆ ಚಾನ್ಸ್, ನನ್ನಂತವ್ರಿಗೆ ಚಾನ್ಸ್ ಇಲ್ಲ. ನೀವು ಲೌಕಿಕ ಚಿಂತನೆ ಎಲ್ಲ ಮಾಡ್ತಿರಲ್ಲ, ಅಥವಾ ಸಗುಣೋಪಾಸನೆ ಅದನ್ನ ಯಾಕೆ ಉಪಾಸನೆ ಅನ್ನಲ್ಲ ಅಂತಂದ್ರೆ, ಕೀಳುಮಟ್ಟದ ವಸ್ತು ಅದನ್ನು ಉಪಾಸನೆ ಅನ್ನಲ್ಲ. ಲೌಕಿಕವಾದ ನಿಮ್ ಮಗನ ಚಿಂತನೆಯೋ ನಿಮ್ ವ್ಯವಹಾರ ಚಿಂತನೆಯೋ ಇದು ಮಾಡಿದ್ರೆ ಅದು ಒಂದು ರೀತಿ ಉಪಾಸನೆಯೇ. ಉಪಾನ ಸಮೀಪದಿಂದ ಆಸನ ಕೂರೋದು, ಮನಸ್ಸಿನಿಂದ ಹೋಗಿ ಕೂರೋದು, ಅದರಲ್ಲಿ ಮನಸ್ಸಿನಿಂದ ಆ ವಿಷಯ ಹೋಗಿ ಕೂರೋದೇ ಉಪ ಆಸನ. ಅದನ್ನ ದೇವತಾ ಭಾವನೆ ಮಾಡಿದ್ರೆ ಭಕ್ತಿ ಶಾಸ್ತ್ರ ಉಪಾಸನಾ ಶಬ್ದ ಬರುತ್ತೆ. ಇದೇ ಭಾವನೆ ಕಲ್ಪನೆ ಇಮೇಜ್ ಬರುತ್ತೆ, ಅದೇ ಬರೋದು. ನಿಮ್ಗೆ ಇದು ಬರುತ್ತೆ, ಇದು ಬರಲ್ಲ, ಇದು ಬರುತ್ತೆ ಭ್ರಾಂತಿ ಆಗ್ಬಿಟ್ಟಿದೀರ. ಓಹೋಯಾಮ ಯೋಜನೆ ಮಾಡೋ ಕಷ್ಟ, ಅದು ಸಿಗೋದಿಲ್ಲ. ಅದು ಅದು ಎಲ್ಲ ಸಬ್ಜೆಕ್ಟ್ ಆಗಿದೆ.
ಈ ಪ್ರೇಮ ಇದೆಯಲ್ಲ, ನೀವ್ ಆಟೋಮೆಟಿಕ್ ಆಗಿ ನೀವ್ ನಿಮ್ಗೆ ನೀವು ಹೋಲಿಸ್ಕೋಬೇಕು. ನಿಮ್ಗೆ ಯಾರು ಕಂಡ್ರೆ ತುಂಬಾ ಇಷ್ಟ ಈ ಲೈಫ್ ಅಲ್ಲಿ ಯೋಚನೆ ಮಾಡ್ಕೊಳ್ಳಿ. ನಿಮ್ಗೆ ನಿಮ್ ಮಗನ್ ಕಂಡ್ರೇನೋ, ನಿಮ್ ಯಜಮಾನರು ಅಥವಾ ನಿಮ್ ಬಂಧು ಯಾರು ಕಂಡ್ರೆ ತುಂಬಾ ಪ್ರೇಮ ಇದೆ ನೋಡ್ಕೊಂಡು ಈ ಪ್ರೇಮ ನನ್ ಭಗವಂತನಲ್ಲಿ ಯಾಕೆ ಬರ್ತಾ ಇಲ್ಲ ಅಂತ ಕಂಪೇರ್ ಮಾಡ್ಕೊಳ್ಳಿ. ಅವಾಗ ಗೊತ್ತಾಗತ್ತೆ ಈ ಪ್ರೇಮ ನನಗೆ ಭಗವಂತನಲ್ಲಿ ಯಾಕೆ ಬರಲಿಲ್ಲ, ಈ ದುಡ್ಡು ಮೇಲೆ ತುಂಬಾ ಇಷ್ಟ ಇದ್ರೆ ಈ ದುಡ್ಡು ಮೇಲೆ ಇರುವ ಪ್ರೇಮ ನನ್ ಭಗವಂತನ ಮೇಲೆ ಯಾಕೆ ಬರ್ತಿಲ್ಲ ಅಂತ ಆ ರೀತಿ ಕಂಪೇರ್ ಮಾಡ್ಕೊಂಡು ನೀವು ಮಾಡ್ಕೊಂಡು ಹೋದ್ರೆ ಬೆಳೆಯುತ್ತೆ. ಅವರ ಒಂದು ಸಗುಣ ರೂಪದ ಒಂದು ಇಷ್ಟ ದೇವತೆಯ ಒಂದು ರೂಪ ಅಂತ ಹೇಳುವಂತ ಶ್ಲೋಕ ಗಟ್ಟಿ ಮಾಡ್ಕೋಬೇಕು. ರಾಮನ ಬಗ್ಗೆ ಇರುವ, ಶಿವನ ಬಗ್ಗೆ ಇರುವ, ಕೃಷ್ಣನ ಬಗ್ಗೆ ಇರುವ, ದೇವಿ ಬಗ್ಗೆ ಇರುವ, ಯಾರ ಬಗ್ಗೆ ನಿಮ್ಗೆ ಒಲವಿದೆಯೋ ಅದ್ರ ಬಗ್ಗೆ ಹೇಳಿದ್ದಾದ ಗುಣಗಳನ್ನೆಲ್ಲ, ಗುಣಗಳು ಮತ್ತೆ ಆಕಾರ ಎಲ್ಲವನ್ನು ತಗೊಂಡು ಅದನ್ನ ನಿಮ್ಗೆ ನನ್ನ ಗುರು, ನನ್ನ ಸ್ವಾಮಿ, ನನ್ನ ಸರ್ವಸ್ವ ಅಂತ ಆ ರೀತಿ ತಗೊಂಡು ನೀವು ಸರೆಂಡರ್ ಆಗ್ಬೇಕು ಅದಕ್ಕೆ. ಆವಾಗ ಆಟೋಮೆಟಿಕ್ ನಿಮ್ಮನ್ನು ಎತ್ತಾನೆ, ಅವನು ಶರಣಾಗತಿ ತಂದ್ಕೊಂಡ್ಬಿಡ್ಬೇಕು. ಶರಣಾಗತಿ ತಂದ್ಕೊಂಡ್ಬಿಟ್ರೆ ಭಗವಂತ ಎತ್ತು ಬಿಡ್ತಾನೆ, ಬಿಡೋದು ಅವನು. ಎಲ್ಲವೂ ಈ ನಿರ್ಗುಣ ಪರಮಾತ್ಮನೇ ಆರೋಗ್ಯ ಇರೋದು, ಅದು ಆಮೇಲೆ ಗೊತ್ತಾಗತ್ತೆ. ಎಲ್ಲ ಒಂದೇ ಆತ್ಮಸಮರ್ಪಣೆ. ಸಮರ್ಪಣೆ ಬರೀ ಹೂವಲ್ಲ, ಹೂವನ್ನ ಹಾಕೋದು ನೈವೇದ್ಯ ಮಾಡೋ ಸಮರ್ಪಣೆ ಅಲ್ಲ, ತನ್ನನ್ನೇ ಸಮರ್ಪಣೆ ಮಾಡ್ಕೋಬೇಕು. ಸರೆಂಡರಿಂಗ್ ಆಗ್ಬೇಕು. ಡೆಡಿಕೇಶನ್ ಅದು ಕ್ರಿಯಾ ಪ್ರಧಾನವಾದ ಡೆಡಿಕೇಶನ್, ಭಾವನಾ ಪ್ರಧಾನ ಸರೆಂಡರಿಂಗ್. ಕ್ರಿಯಾ ಪ್ರಧಾನವಾಗಿ ಡೆಡಿಕೇಶನ್ ಆಗುತ್ತೆ. ಏನೋ ಕೈಂಕರ್ಯ ಮಾಡೋದೆಲ್ಲ ಡೆಡಿಕೇಶನ್, ಕೈಂಕರ್ಯ ಪೂಜೆ ಪುರಸ್ಕಾರ ನಿಮ್ಮನ್ನೇ ಒಪ್ಪಿಸ್ಕೊಂಡು ಸರೆಂಡರ್. ಗೀತಾಭಾಷೆಯಲ್ಲಿ ಹೇಳಿದ್ದಾರೆ, ಇದನ್ನು ಹೇಳಿದ್ದಾರೆ. ಅರ್ಥನ ಮೊದಲು ಶಾಸ್ತ್ರದಲ್ಲಿ ಹೇಳಿದ್ದಾದ ಉಪಾಸನೆ ಮಾಡಿದ್ವಿ. ಮಧ್ಯದ್ದು ತುಲ್ಯ ಪ್ರತಿ ಅಂದ್ರೆ ನಿರಂತರ ಒಂದು ಎಣ್ಣೆಯ ಒಂದು ಪಾತ್ರೆ ಎಣ್ಣೆಯನ್ನು ಇನ್ನೊಂದು ಪಾತ್ರೆ ಹಾಕುವಾಗ ಅವಿಚ್ಛಿನ್ನ ಹೇಳ್ಬೇಕಲ್ಲ, ಸಂತತವಾದ ಧಾರ ಇರಬೇಕು, ಪ್ರೇಮದಿಂದ ಸಂತಧಾರ ಇರಬೇಕು. ಆಮೇಲೆ ಅಸಂಖ್ಯನ ಅದು ಬೇರೆ ಯಾವ್ದು ಬೆರಕೆ ಆಗ್ಬಾರ್ದು, ಮಧ್ಯಮಧ್ಯ ಇನ್ನೊಂದು ಗ್ಯಾಪ್ ಆಗ್ಬಾರ್ದು. ಆ ಪ್ರೇಮ ಪ್ರವಾಹದಲ್ಲಿ ಮಧ್ಯಮಧ್ಯ ವ್ಯವಹಾರ ಅದು ಬರೋದು. ಮತ್ತು ಶಾಸ್ತ್ರೋತ್ವದ ಆಲಂಬನೆಯನ್ನೇ ಅವಶೇಷಿಸ್ಕೋಬೇಕು. ಆಲಂಬನೆ ಅಂದ್ರೆ ಒಂದು ಆಕಾರ ಇಟ್ಕೋಬೇಕು. ಅದ್ಮೇಲೆ ರಾಮ ತಗೊಳ್ಳಿ, ರಾಮ ಶಿವ ಅದು ರಾಮನ್ ನೋಡಿದ್ರೆ ಫೋಟೋದಲ್ಲಿ ನೋಡಿದಿರ ಮನೆ ಮನೆ ಆ ಇಮೇಜ್ ಆಕಾರ ರೂಪದ ಅವನೇ ಪರಮಾತ್ಮ ಅಂತ ಮಾಡ್ತಾ ಹೋಗ್ತಿ ಪುರಾಣ. ಬರುತ್ತೆ ಮುಂದೆ ಭಾಷೆ ಉಪಾಸ್ಯವಾಗಿರ್ತಕ್ಕಂತಹ ಇದರಲ್ಲಿ ಪ್ರೇಮದಿಂದ ಒಂದಾಗುವುದು, ಏಕಾತ್ಮ ತಿಳ್ಕೊಳ್ಳೋದು. ಕಿಂಚ ಮನಸ್ಸಿ ವಾ ವಿವೇಕಯುಕ್ತೇನ ಇಂದ್ರಿಯ ಗ್ರಾಹ್ಯಂ ಇಂದ್ರಿಯ ಗ್ರಾಮಂ ಮನಸ್ಸಿನಿಂದಲೇ ಅಂದ್ರೆ ಎಂಥ ಮನಸ್ಸು? ವಿವೇಕಯುಕ್ತವಾದ ಮನಸ್ಸು, ಕಾರ್ಯಕಾರಿ ವಿವೇಕ, ಸತ್ಯಾಸತ್ಯ ವಿವೇಕ, ಅದು ಆ ವಿವೇಕ ಇರ್ಬೇಕು. ಆ ವಿವೇಕದಿಂದ ಕೂಡಿದ್ದಾದ ಮನಸ್ಸಿನಿಂದ ಇಂದ್ರಿಯ ಗ್ರಾಮ ಇಂದ್ರಿಯ ಸಮುದಾಯ ಕಣ್ಣು ಕಿವಿ ಮೂಗು ಬಾಯಿ ಎಲ್ಲ ಹನ್ನೊಂದಿಂದೇವನ್ನು ಕೂಡ ವಿನಿಯಮ ವಿ ನೀ ಹೇಳು ಸರ್ಗ ಬಿಗಿಯಾಗಿ ಚೆನ್ನಾಗಿ ಕಂಟ ಹಾಕೋದು ಕಿತ್ತಬೇಕು. ಹೊಲಕ್ಕೆ ಹೋಗ್ಬೇಕು ಅಂದ್ರೆ ಹಂಗ ಮಾಡ್ಬೇಕು. ಸಹಜ ಹೋಗ್ತಾ ಇದೆಯಲ್ಲ ಮುಂದಕ್ಕೆ, ಅಲ್ಲಿ ಊರಿ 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 ಅಭ್ಯಾಸ ಆಗಿ ಇನ್ನು ವಿಷಯದಲ್ಲಿ ಬರ್ಬೇಕು ಅಂದ್ರೆ ಒಂದು ಹೋಪರಾಗ ಕೂಬೇಕು ಅವರು. ಅವಾಗ ಹೋಗ್ಬೇಕು ಅಲ್ಲಿ ಒಂದು ಬರೋದು ಕಿತ್ತಬೇಕು, ಹಂಗ ಊರ್ಕೋಬೇಕಂದ್ರೆ ಸಮಾಜ ಎಲ್ಲಾ ಕಡೆಯಿಂದ ಕೂಡ ಹೆಮ್ಮೆಟ್ಟಿಸಿಕೊಂಡು ಆತ್ಮನಲ್ಲಿ ಮುಳುಗಿಸಬೇಕು. ಡೂಬ್ ಗಯ ಆತ್ಮಲ್ಲಿ ಡೂಬ್ ಗಯ ಆಗ್ಬೇಕು, ಮುಳುಗೋಗ್ಬೇಕು. ಡೂಬನ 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 ಹಿಂದಿ ಡೂಬನ ಅಂತಾರೆ. ಡೂಬ್ ಗಯ ಅಂದ್ರೆ ಆತ್ಮನಲ್ಲಿ ಮನಸ್ಸು ಮುಳುಗೋಗ್ಬೇಕು, ಮುಳುಗೋಗ್ಬಿಟ್ಟು ಒಂದಾಗ್ಬಿಡ್ಬೇಕು. ಒಂದಾಗ್ಬಿಟ್ಟು ಪ್ರಪಂಚದ ಪ್ರತಿಭಾನವೇ ಇರಬಾರ್ದು, ಸೋರಿಕೆ ಇರಬಾರ್ದು. ಅಷ್ಟು ಅದನ್ನ ಗಂಟೆಗಟ್ಟಲೆ ದಿನಗಟ್ಟಲೆ ಕ್ಯಾರಿ ಮಾಡ್ಬೇಕು. ಓ ಗಂಟೆಗಟ್ಟಲೆ ಇದ್ಬಿಟ್ರೆ ಆಮೇಲೆ ಅಡಿಗೆ ಮಾಡೋರು ಯಾರು, ಮನೆ ಮಕ್ಕಳು ನೋಡೋರು ಯಾರು, ಆಮೇಲೆ ಹಸಿವಾಗ್ಬಿಟ್ಟು ಏನ್ ಮಾಡೋದು, ಅದೆಲ್ಲ ಈಗ ಯೋಚನೆ ಮಾಡ್ಬೇಡ. ಈಗ ಹಸಿವಿಲ್ಲ ತಾನೆ, ಈಗ ಏನು ತಿಂದೆ, ಈಗ ಮುಳುಗು. ಆದ್ರಿಂದ ಭಗವಂತ ನಡೆಸ್ತಾನೆ ಮಾಡ್ತಾನೆ ನಿನಗೆ. ಅಚಿಂತ ಅದ್ಭುತ ಮಹಿಮಾವನ್ವಿತ ಪರಮಾತ್ಮನ ಗೊತ್ತಿಲ್ಲ ವಿಭೂತಿ. ನಾನ್ ನಡೆಸ್ತಾ ಇದ್ದೀನಿ, ನಾನ್ ನಡೆಸ್ಬೇಕು ಅಂತ ಬಿಡಿದಾನೆ.
ಎಲ್ಲ ಅವನ್ ನಡೆಸ್ತಾ ಇರೋದು, ಅವನಿಂದೇ ನಡೀತಿರೋದು. ಸುಮ್ಮನೆ ನಾನು ಸ್ವಲ್ಪ ಭ್ರಾಂತಿ ಆಗಿದ್ದೇನೆ ಹೊರತು ಇನ್ನು ಚೆನ್ನಾಗಿ ನಡೆಯುತ್ತೆ. ನೀವು ಸರ್ವದಾ ಧ್ಯಾನ ಯೋಗ ಮಾಡಿದ್ರೆ ನಿಮ್ಮ ವ್ಯವಹಾರಕ್ಕೂ ಚೆನ್ನಾಗಿ, ನೀವು ನೋಡೋಕ್ಕಿಂತಲೂ ಚೆನ್ನಾಗಿ ನಡೆಯುತ್ತೆ. ಆ ಭಾವನೆ ತಿಳ್ಕೊಬೇಕು ಮುಂಚೆ. ನಾನ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಆಗತ್ತೆ ನಾವು ಅನ್ಕೊಂಡಿದೀವೋ, ನಾನು ಭಗವಂತನ ಮುಳುಗಿದ್ರೆ ಇದು ಹೇಗೆ ನಡಿಬೇಕೋ ಅದಕ್ಕಿಂತ ಚೆನ್ನಾಗಿ ನಡೆಯುತ್ತೆ ಅನ್ನೋದನ್ನ ಕ್ಯಾಪಿಸ್ಕೊಂಡ್ರೆ ಆರಾಮಿ ಮಾಡ್ಕೊಳ್ಬೋದು. ಅವ್ನು ನಡೆಸ್ತಾನೆ. ನಮ್ಮ ಗೋಂದಾಳಿ ಮಹಾರಾಜ ಹತ್ರ ಒಬ್ರು ಇದು ಹೋಗಿದ್ರು, ಅಕೌಂಟ್ ಆಫೀಸ್ ಕೆಲಸ ಮಾಡೋರು ಹೋಗಿದ್ರು. ಮಹಾರಾಜ ತುಂಬಾ ಭಕ್ತರು ಅವರು, ಒಳ್ಳೆ ರಾಮ ಭಕ್ತರು, ಸಾತ್ವಿಕರು ಅವರು. ಮಹಾರಾಜ ತುಂಬಾ ಇಷ್ಟ ಆಯ್ತು ಅನ್ಕೊಂಡ್ರೆ ಅವನು ಇರುವಂತಂದಂತೆ. ಅಯ್ಯೋ ನನ್ನ ಆಫೀಸ್ ಇದೆ, ಕೆಲಸಕ್ಕೆ ಹೋಗ್ಬೇಕು ಅಂತ. ಅಯ್ಯೋ ರಾಮ ನೋಡ್ಕೊಳ್ತಾನೆ, ಯಾಕೆ ಕೆಲಸ ಮಾಡ್ತಿದ್ದಾರೆ. ಅಯ್ಯೋ ಅವರು ಬ್ರಿಟಿಷ್ ಕಾಲದಲ್ಲಿ ಬಹಳ ಬಿಗಿ ಸ್ಟ್ರಿಕ್ಟ್ ಇತ್ತು, ಅವರು ಹೇಳ್ದ ಮೂರ್ನಾಲ್ಕು ದಿವಸ ರಜಾ ಹಾಕ್ಬಿಟ್ರೆ ಕೆಲಸ ತೆಗೆದ್ಬಿಡು ಅವರು, ಕಸ ಹೋಗ್ಬಿಟ್ಟು ಜೀವನಕ್ಕೆ ಏನು ಬಹಳ ಇದಾಯ್ತು. ಆಗ ಮಹಾರಾಜ ಇಟ್ಕೊಂಡ್ಬಿಟ್ರು ಇರು ಇರು ಅಂತ ಕಥೆ ಬರುತ್ತೆ. ಏನಾಗ್ಬಿಡ್ತು ಅವನಿಗೆ, ಒಂದ್ ಮೂರ್ನಾಲ್ಕು ಅವನ ಕೆಲಸ ಹೋಯ್ತು, ನೀನ್ ಬೇರೆ ಕೆಲಸ ನೋಡ್ಕೋಬೇಕು ಅಷ್ಟೇ, ನಾ ಏನು ಮಾಡಕಲ್ಲ. ಒಂದ್ ವಾರ ಇಟ್ಕೊಂಡ್ಬಿಟ್ಟಿದ್ರು ಆ ಮಹಾರಾಜ. ಒಂದ್ ವಾರ ಆದ್ಮೇಲೆ ಹೋಗ್ಬ ಅಂತ ಹೇಳಿ ಒಂದು ಶನಿವಾರ ಅವನಿಗೆ ಇಟ್ಕೊಟ್ಟ ಪ್ರಬಲಕ್ಕೆ ಹೋದ್ರು. ಹೋದ್ ಭಾನುವಾರ ಸೋಮವಾರ ಆಫೀಸಿಗೆ ಹೋದ್ರೆ ಏನು ಅನ್ಲೇ ಇಲ್ಲ ಯಾರು. ಅಷ್ಟೇ ಅಲ್ಲ, ಅವನು ಆಶ್ಚರ್ಯ ಆಯ್ತು, ಯಾಕೆ ಏನ್ ಮಾಡಿದೆ ಅಂದ್ರೆ ಅಟೆಂಡೆನ್ಸ್ ಎಲ್ಲ ಇದೆ ಅವನು, ಅವನ ಅಟೆಂಡೆನ್ಸ್ ಇದೆ. ಒಂದ್ ವಾರ ಪಟ್ಟು ಕೆಲಸ ಮಾಡಿದ್ದು ಇದೆ, ಫುಲ್ ಕೆಲಸ ಮಾಡಿದ್ದಾನೆ. ಏನಿದು, ಯಾರು ಮಾಡಿದ್ರು ಕೆಲಸ? ನಾನು ಅಲ್ಲಿಂದ ಇವತ್ತು ನಿನ್ನೆ ಮುಂದೆ ಬಂದೆ ಅಂತ. ಏನೋಪ್ಪ ಅಲ್ಲ, ಮಹಾರಾಜ ಶಕ್ತಿ ಇದ್ರೆ ಆ ಭಗವಂತನ ಪ್ರೇರಣೆ ಮಾಡಿ ಯಾರನ್ನ ಕಳಿಸಿ ಆ ಕೆಲಸ ಮಾಡಿಸ್ತಿದ್ದಾನೆ. ನೀನ್ ಮಾಡಿದ್ರೆ ಹೇಗೆ ಕೆಲಸ ಆಗ್ತಿತ್ತೋ ಅದಕ್ಕಿಂತ ಕರೆಕ್ಟ್ ಕೆಲಸ ಮಾಡಿದ್ದಾನೆ ಕರೆಕ್ಟ್ ಆಗಿ. ಒಂದ್ ವಾರ ಇದು ಹೋಗಿ ನೋಡ್ತಾನೆ, ನನ್ನ ಹ್ಯಾಂಡ್ ರೈಟಿಂಗ್ ಅಲ್ಲ ಇದು, ನಾನು ಬರ್ದಿದ್ದಲ್ಲ, ಇದು ಯಾವ ಬರ್ದಿದ್ದು ಏನು ಕೇಳ್ತಾ ಇದ್ದಾನೆ. ಅಂದ್ರೆ ಅಘಟಿತ ಘಟನಾ ಪಟಿಯಸಿ ಭಗವಂತನ ಒಂದು ವಿಭೂತಿ ಇದ್ದಿದ್ರ ಅನುಗ್ರಹ ಹೇಗೇನ್ ಕೇಳಕ್ಕಾಗಲ್ಲ. ಇಡೀ ವಿಶ್ವವನ್ನೇ ನಡೆಸುವನು ಅವನು, ಈ ನಮ್ಮ ಒಂದು ನಡ್ಸಕ್ಕಾಗಲ್ವಾ? ವಿಶ್ವಾತ್ಮ ಅವನು, ಜಗದಾತ್ಮನಿಗೆ ಯಾವ ಲೆಕ್ಕ ನಮ್ಮ ಸಣ್ಣ ಪುಟ್ಟ ಕೆಲಸ ನಡೆಯೋದಕ್ಕೆ? ನಂಬಿಕೆ ಇರಬೇಕು ನಮ್ಗೆ, ಶ್ರದ್ಧೆ ನಂಬಿಕೆ ಭಾವನೆ ಎಷ್ಟು ಊರತ್ತೋ ಅಷ್ಟು ಚೆನ್ನಾಗಿ ನಡೆಯುತ್ತೆ. ಚೆನ್ನಾಗಿ ಎಲ್ಲಾ ಕಡೆಯಿಂದ ಹತೋಟಿ ಇಟ್ಕೊಳ್ಬೇಕು, ಮಾಡ್ಕೋಬೇಕು, ಕಂಟ್ರೋಲ್ ಮಾಡ್ಕೋಬೇಕು. ಶನೈ ಶನೈಹಿ ನ ಸಹಸಾ ಉಪರಮೇ, ಶನೈ ಶನೈಹಿ ನ ಸಹಸಾ ಉಪರಮೇ ವರತಿಂ ಕುರ್ಯಾತ್, ವರತಿಂ ಕುರ್ಯಾತ್. ಶನೈ ಶನೈಹಿ ಮೆಲ್ಲೆ ಮೆಲ್ಲೆಗೆ ಅಂತ, ಅಂದ್ರೆ ಥಟ್ಟನೆ ಮಾಡ್ಕೋಬೇಡಿ ಅಂತ. ಥಟ್ಟನೆ ಮಾಡ್ಕೋದಾಗ ಏನಾಗುತ್ತೆ ಅಂದ್ರೆ ಒಂದ್ ರೀತಿ ಅವನಿಗೆ ಶಾಖ ಆಗುತ್ತೆ, ಏನೋ ಒಂದ್ ಮಂಟು ಶಾಖ ಆಗುತ್ತೆ ಬೆಳಕೊಂಡ್ರೆ. ಆಮೇಲೆ ಅದು ಪ್ರಯೋಜನಕ್ಕೂ ಬರಲ್ಲ, ಅದು ಬಂದಂಗ ಆಗಿರುತ್ತಲ್ಲ. ಪ್ಲಾಸ್ಟಿಕ್ ಜೋರ ಹಿಡಿದು ಬಿಟ್ರೆ ಎಷ್ಟು ಜೋರ ಹಿಡಿದ್ರೆ ಅದಕ್ಕೊಂದು ನಾಲ್ಕು ಬೇಗದಲ್ಲಿ ಹೋಗುತ್ತೆ ಅದು. ಹಂಗೆ ಅದು ದೋಷ ಕಾಣಿಸಿ ಅದನ್ನ ಮನದಟ್ಟು ಮಾಡಿಸಿ ಅದ ಕನ್ವಿನ್ಸ್ ಆಗ್ಬಿಟ್ಟು ಬರ್ಬೇಕು, ಅದು ಅರ್ಥ ಹಾಕೊಂಡು ಬರ್ಬೇಕು. ಸುಮ್ಮನೆ ಬಂದ್ಬಿಟ್ರೆ ಮತ್ತೆ ಅದು ಆ ವಾಸನೆ ಅದಕ್ಕೆ ಮೆಲ್ಲ ಮೆಲ್ಲೆಗೆ ಬೋಧನೆ ಮಾಡಿ ಅರ್ಥ ಮಾಡಿಸಿ ತಿಳಿಸಿಕೆ ಕೊಟ್ಟು ಅದನ್ನ ಹಿಂತಿರ್ಕೊಂಡ್ರೆ ಅವಾಗ ಉಪರತವಾಗುತ್ತೆ, ಅಡಗತ್ತೆ, ಶಾಂತ ಕೂರುತ್ತೆ. ಮೆಲ್ಲ ಮೆಲ್ಲ ತಗೊಂಡ್ಬರ್ಬೇಕು, ವಿವೇಕದಿಂದ ಹಿಡಿಬೇಕು, ಅದನ್ನ ಅರ್ಥ ಮಾಡಿಸ್ಬೇಕು. ಆ ವಿಷಯದಲ್ಲಿ ದೋಷವನ್ನು, ಅಲ್ಲಿರ್ತಕ್ಕಂಥ ಕಷ್ಟವನ್ನು, ಅಲ್ಲಿರ್ತಕ್ಕಂಥ ಅನರ್ಥವನ್ನು ಎಷ್ಟೆಷ್ಟು ಮಟ್ಟ ಪರಿಚಯ ಮಾಡಿಸ್ಕೊಡ್ತೀವೋ ಅಷ್ಟು ಮಟ್ಟಿಗೆ ಅದು ಹಿಮ್ಮೆಟ್ಕೊಂಡು ಹಿಮ್ಮೆಟ್ಕೊಂಡು ಹಿಂದೆ ಮರ್ತಾ ಆಗುತ್ತೆ, ತಾನೇ ಉಪರತವಾಗುತ್ತೆ. ಯಾವ್ದನ್ನ ಹಿಡಿಬೇಕು? ಕಯ ಬುದ್ಧಿಯಾ. ಯಾವ್ದನ್ನ ಹಿಡಿಬೇಕು? ಬುದ್ಧಿಯಿಂದ. ಬುದ್ಧಿಯಲ್ಲಿ ವಿವೇಕ ಪ್ರಧಾನವಾದ ಅಂತಃಕರಣಕ್ಕೆ ಬುದ್ಧಿ ಇದೆ, ವಿವೇಕಯುಕ್ತವಾದ. ಇದು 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 ಸರಿ, ಇದು ತಪ್ಪು, ಇದು ಮಾಡ್ತಕ್ಕದ್ದು, ಇದು ಮಾಡ್ತಕ್ಕದ್ದಲ್ಲ, ಇದು ಚಿಂತಿಸಬೇಕು, ಇದು ಚಿಂತಿಸಬೇಕದ್ದಲ್ಲ, ಇದು ಸತ್ಯ, ಇದು ಅನೃತ ಅಂದ್ರೆ ವಿವೇಕ ಮಾಡ್ಕೊಳ್ಳುವ ಒಂದು ಇದೆಯಲ್ಲ ಕೆಪಾಸಿಟಿ, ಆ ಬುದ್ಧಿಯಿಂದ ಹಿಡ್ಕೊಬೇಕು. ಯಾವ ಬುದ್ಧಿ ಈಗ ಅರ್ಥ ಮಾಡ್ಕೊಳ್ತಾವೋ, ಇದು ಹೀಗೆ ಇದು ಹೀಗೆ, ಇದು ಇದು ಡೇಂಜರು, ಇದು ಸವಾಸ ಇಟ್ಕೋಬಾರ್ದು, ಇದು ಹೋಗಬಾರ್ದು, ಇದು ಹೋದಷ್ಟು ನಾನು ಕಟ್ತೀನಿ, ನೀನ್ ಚೆಲ್ ತಿಳ್ಕೊಂಡು ಹೇಳ್ಕೋಬಹುದು. ಕಿಂ ವಿಶಿಷ್ಟಯ, ಕಿಂ ವಿಶಿಷ್ಟಯ, ಎಂಥ ಬುದ್ಧಿಯಿಂದ ಅಂತ ಕೇಳಿದ್ರೆ ಧೃತಿ ಗೃಹೀತೆಯ, ಧೃತ್ಯ ಧೈರ್ಯೇಣ ಗೃಹೀತೆಯ, ಧೃತ್ಯ ಧೈರ್ಯೇಣ ಗೃಹೀತೆಯ, ಧೃತಿ ಗೃಹೀತೆಯ, ಧೃತಿ ಗೃಹೀತೆಯ, ಧೈರ್ಯೇಣ ಯುಕ್ತಯ ಇತ್ಯರ್ಥ, ಧೈರ್ಯೇಣ ಯುಕ್ತಯ ಇತ್ಯರ್ಥ. ಏನಾದ್ರು ಕೆಲವೊಮ್ಮೆ ಗೃಹಸ್ಥರಿಗೆ ಲೌಕಿಕ ಜನರಿಗೆ ನಾನು ಇವಾಗ ಧ್ಯಾನ ಕೂತ್ಕೊಂಡ್ರೆ ನನ್ನ ಕೆಲಸ ಎಲ್ಲ ಹಾಳಾಗ್ಬಿಡುತ್ತಲ್ಲ, ಅಲ್ಲಿ ಏನೋ ಮಾಡಿಬಿಡ್ತಾರೆ,
ಆಲ್ಕಾಳ ಹಚ್ಚಿದೀವಿ, ಅವ್ರು ಕೆಲಸ ಮಾಡಿದ್ರೆ ಕೂತ್ಕೊಂಡ್ಬಿಟ್ರೆ, ಅವ್ರು ಇನ್ನೇನೋ ಮಾಡದೆ ಹೋಗ್ಬಿಟ್ರೆ, ಹಂಗೋಗ್ಬಿಟ್ರೆ ಹಿಂಗೋಗ್ಬಿಟ್ರೆ ಅಂತ ಯೋಚನೆ ಬಂದ್ಬಿಟ್ರೆ ಧ್ಯಾನ ಮಾಡೋಕ್ಕಾಗಲ್ಲ. ಕಷ್ಟ, ಏನೋ ಒಂದು ಕೆಲಸ ಹಚ್ಕೊಂಡ್ಬಿಟ್ಟು ಏನೋ ಒಂದು ಕೆಲಸ ಹಚ್ಕೊಂಡ್ಬಿಟ್ಟು ಮಾಡಿದ್ರೆ ಅಂತ ಟೈಮಲ್ಲಿ ಧೃತಿಯಿಂದ ಧೀರಾಗಿ ಏನು ಆಗಲ್ಲ. ಏನು ಆಗಬಾರಲ್ಲೋ ಅದು ಆಗೋದಿಲ್ಲ, ಏನು ಆಗುತ್ತೋ ಅದು ತಪ್ಪಿಸೋಕ್ಕೂ ಆಗಲ್ಲ. ಆದ್ರಿಂದ ಆಗೋದು ಆಗಿ ಆಗುತ್ತೆ, ಆಗ್ಬಾರ್ದು ಏನ್ ಮಾಡಿದ್ರು ಆಗೋದಿಲ್ಲ ಅನ್ನೋದನ್ನ ಧೈರ್ಯ ಮಾಡ್ಕೊಂಡು ನಾನು ಇವಾಗ ಸತ್ಯವನ್ನು ಕಂಡ್ಕೊಳಕ್ ಹೊರಟಿದ್ದೀನಿ, ಸತ್ವವನ್ನು ಕಂಡ್ಕೊಳಕ್ ಹೊರಟಿದ್ದೀನಿ, ಆದ್ರಿಂದ ನನಗೆ ಇದು ಹೆಚ್ಚು, ಇದಕ್ಕಾಗಿ ನಾನು ಕೂತ್ಕೊಳ್ತೀನಿ ಅಂತ ಸಮಾಧಾನ ಮಾಡಿಕೊಂಡು ಧೈರ್ಯದಿಂದ ಧೃತಿಯನ್ನು, ಧೃತಿಯಿಂದ ಕುಸಿದು ಬಿದ್ದ ಅಂತಃಕರಣವನ್ನು ಎತ್ತಿಡಿಯೋದೇ ಧೃತಿ. ಅದು ಕುಸಿದು ಬಿಡುತ್ತೆ, ಅದು ಏನು ಯೋಚನೆ ಮಾಡ್ತಲ್ಲ, ಅಯ್ಯೋ ನಾವು ಕೂತ್ಕೊಂಡ್ಬಿಟ್ರೆ ಏನ್ ಗತಿ, ಮುಂದೆ ಏನಾಗ್ಬಿಡುತ್ತೆ, ಯಾರು ನೋಡ್ಕೊಳ್ತಾರೆ, ಹೆಂಗಾಗ್ಬಿಟ್ರೆ ಏನಾಗ್ಬಿಡ್ತಾ, ಅವ್ನು ಏನೋ ಮಾಡ್ಬಿಟ್ರೆ ತಿದ್ದಕ್ಕೂ ಆಗಲ್ಲ, ಹಂಗಾಗ್ಬಿಟ್ರೆ ಹಿಂಗಾಗ್ಬಿಟ್ರೆ ಅಂತ ಏನೋ ಅನ್ಕೊಂಡ್ಬಿಟ್ರೆ ಆಯ್ತು, ಇನ್ ಹೋಗಕ್ಕಾಗಲ್ಲ, ಇದು ಧ್ಯಾನ ಮಾಡಕ್ಕಾಗಲ್ಲ. ಈ ಆರ್ ಸಿ ಸಿ ಟೆನ್ನಿಸ್ ಹಾಕ್ತಾ ಇರಲ್ಲ, ಇದು ಇನ್ನು ಹಾಕಿ ಬರ್ತಾರಲ್ಲ ಮೋಡ್ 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 ಹಾಕೋ ದಿವಸ ಬಂದಾಗ ನಾವು ಧ್ಯಾನ ಮಾಡ್ತೀವಿ ಕೂತ್ಕೊಂಡ್ರೆ, ಫ್ಯಾನ್ಗೆ ಎಲ್ಲಿ ಬಿಡ್ಬೇಕು, ಆ ಲೈಟ್ಗೆ ಎಲ್ಲೆಲ್ಲಿ ಹಾಕೋಬೇಕು, ಎಲ್ಲಿ ಸ್ಟೆಪ್ ಮೆಟ್ಲಿಗೆ ಎಲ್ಲಿ ಜಾಗ ಬಿಡ್ಬೇಕು, ಎಲ್ಲಿ ಇವೆಲ್ಲ ನಾನು ಅಲ್ಲಿ ಹೋಗಿ ಹೇಳದೆ ಹೋದ್ರೆ ಏನಾದ್ರು ಮಾಡ್ಬಿಡ್ತಾರೆ ಹಂಗೆ ಹಿಂಗೆ ಅಂತ ಅನ್ಕೊಂಡ್ರೆ, ಅದೆಲ್ಲ ಮೊದಲು ಮಾಡ್ಬಿಟ್ಟಿರ್ತಾನೆ ಇಂಜಿನಿಯರಿಂಗ್ ಹೇಳ್ಬಿಟ್ಟು, ಹೀಗೀಗ ಆಗ್ಬಿಟ್ಟು ಮತ್ತೆ ಇಲ್ಲಿ ಕೂತಾಗಲು ಹಂಗ್ ಮಾಡ್ತಾರೋ ಇಲ್ವೋ, ಹಂಗೆ ನಾನು ಹೇಳಿದಂಗೆ ಪ್ಲಾನ್ ಮಾಡ್ದಂಗೆ ಮಾಡ್ತಾ ಹಂಗೆಲ್ಲ ಕಲ್ಪನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ತಿಳಿಯಿಲ್ಲ. ಅದಕ್ಕೆ ಪ್ಲಾನ್ ಕೊಟ್ಟು ಅದಕ್ಕೆ ಇಂಜಿನಿಯರ್ ಇದ್ದು ಸೂಪರ್ವೈಸರ್ ಇದ್ದು ಮಾಡ್ತಾರೆ ಅಂದ್ಮೇಲೆ ಬಿಟ್ಬಿಡ್ಬೇಕು, ಅದನ್ನ ಬಿಟ್ಟಾಕ್ಬಿಟ್ಟು ಧ್ಯಾನ ಕೂತಿದ್ದೀನಿ, ಅದು ಹೇಗೆ ನಡಿಬೇಕು ಅದು ನಡೆಯುತ್ತೆ ಆಗತ್ತೆ ಅನ್ಕೊಂಡು ಧ್ಯಾನ ಮಾಡಿ ಬರೋಲ್ಲ ಹೊರತು ನಾನು ಹೋಗಿ ನಿಂತ್ಕೊಂಡು ನೋಡ್ಬೇಕು ಸರಿಯಾಗ್ತಿ ಇಲ್ವ ನೋಡ್ಬೇಕು ಅಂತ ಅನ್ಕೊಂಡ್ರೆ ಅದು ತಿಳಿಯಿಲ್ಲ. ಕೆಲಸ ನೀವು ಹೋಗಿ ತೊಂದರೆ ಆಗ್ಬಿಡುತ್ತೆ. ಅನಿವಾರ್ಯತೆ ಅಲ್ಲಲ್ಲ ಅಲ್ಲ, ಗೃಹಸ್ಥನಿಗೆ ಏನೋ ಒಂದ್ ಸಂದರ್ಭ ಇರುತ್ತಲ್ಲ, ಕಟ್ ಮಾಡ ವ್ಯವಹಾರ ಇದ್ದ ವ್ಯವಹಾರ ಬಿಟ್ಟು ಬದುಕೊಲ್ವಲ್ಲ ಅವನು. ಇಲ್ಲ ನೀವ್ ಹೇಳ್ತಿರೋದು ಮೇಲ್ಮಟ್ಟದ ಸನ್ಯಾಸಿ ಜನರಿಗೆ ಎಲ್ಲರಿಗೂ ಅಪ್ಲೈ ಆಗ್ಬೇಕು ಅಂತಂದ್ರೆ ಅವ್ರಿಗೆ ಬಂದಂತ ಸಂದರ್ಭ ಮಾಡ್ಕೋಬೇಕು. ಪ್ರತಿಯೊಬ್ಬರು ಯಾವ್ದಕ್ಕೂ ಹೆದ್ಕೋಬಾರ್ದು, ಏನು ಆಗಲ್ಲ ಅಂತ. ಆಮೇಲೆ ಕೆಲಸ ನಾನ್ ಮಾಡಿದ್ರೆ ನಾನು ಆಗತ್ತೆ ಅನ್ಕೊಂಡಿದೀವಲ್ಲ, ನಾವು ಮಾಡಿದ್ರೆ ಆಗೋದಿಲ್ಲ, ಅದು ಹಾಳಾಗಿರುತ್ತೆ. ನಾವು ಹೋಗದೆ ಹೋದ್ರೆ ಚೆನ್ನಾಗಾಗ್ಬಿಡುತ್ತೆ ಕೆಲಸ, ಅಲ್ಲ ನಾವು ಹೋಗೋದೆ ತಪ್ಪಾಗ್ಬಿಡುತ್ತೆ, ಅದು ಅರ್ಥ ಆಗ್ಬೇಕು ಅದಕ್ಕೆ. ನಿಮ್ ಇವ್ರದು ಚಲಜ ಗುರುಗಳೇ. ಇನ್ನೊಂದು ನಾನ್ ಅನ್ಕೊಳ್ಳೋದು ಯಾವಾಗ್ಲೂ ಎಲ್ಲದನ್ನು ಮಾಡೋದಕ್ಕೆ ನಾನ್ ಕಾರಣ ಅಲ್ವೇ ಅಲ್ಲ, ನಾನ್ ಇವತ್ತಿರ್ತೀನಿ ನಾಳೆ ಹೋಗ್ತೀನಿ ಆ ರೀತಿ ಯೋಚನೆ ಮಾಡಿದ್ರು ಒಳ್ಳೇದಲ್ವಾ? ಅಲ್ಲ, ಧ್ಯಾನ ಯೋಗ ಮಾಡೋನು ಹೋಗ್ತೀನಿ ಯೋಚನೆ ಮಾಡ್ಬಾರ್ದು. ಧ್ಯಾನ ಯೋಗ ಮಾಡೋನು ಹೋಗೋ ಪ್ರಶ್ನೆ ಇಲ್ಲ, ಸತ್ಯವನ್ನು ಕಂಡ್ಕೊಳಕ್ ಹೊರಟವನು ಅವನು. ಅಲ್ಲ ಧ್ಯಾನ ಮಾಡ್ಬೇಕಾರಲ್ಲ ಈ ತರ ಯೋಚನೆಗಳು ಅವಾಗ ಬರೋದೇ ಇಲ್ಲ ಅಲ್ವಾ ಅಂತ, ಯಾವಾಗ್ಲೂ ಆತರ ಯೋಚನೆ ಮಾಡಿದ್ರೆ ಸರಿ ಸಮಾಧಾನ ಮಾಡ್ಕೊಟ್ ಒಂದು ಹಂತ ಆಗ್ಬೋದು. ಸಮಾಧಾನಕ್ಕೆ ಅಯ್ಯೋ ನನ್ ಕೈಲಿ ಏನಿದೆ, ನಾನ್ ಏನ್ ಮಾಡ್ತೀನಿ, ಎಲ್ಲಾ ಇದರಿಂದ ಆಗತ್ತೆ, ನಾನೇನ್ ಪರ್ಮನೆಂಟ್ ಅಲ್ಲ ಅನ್ನೋದು ಒಂದು ಹೆಲ್ಪ್ ಆಗತ್ತಲ್ಲ. ಆದ್ರೆ ಧ್ಯಾನ ಯೋಗ ಕೂತವನು ಧ್ಯಾನ ಯೋಗ ಮಾಡ್ಬೇಕು ಅಂತ ಅನ್ಕೊಂಡಾಗ ಆ ಚಿಂತೆಯೆಲ್ಲ ತುಂಬಕೋಬಾರ್ದು, ಚಿಂತೆಯೆಲ್ಲ ಬಿಟ್ಬಿಡ್ಬೇಕು. ಇನ್ನೊಂದು ಪ್ರಶ್ನೆ ಗುರುಗಳೇ, ಇನ್ನೊಂದು ಪ್ರಶ್ನೆ, ಈ ಧ್ಯಾನ ಕೂತಾಗ ನನ್ನ ಅನುಭವದಲ್ಲಿ ಸಾಮಾನ್ಯ ನಾನು ಏನ್ ಯೋಚನೆನೂ ಮಾಡೋದಿಲ್ಲ, ಆದ್ರೆ ವಾಪಸ್ ನಮ್ಮ ಸಂಸಾರಕ್ಕೆ ಬಂದಾಗ ಕೆಲವೆಲ್ಲ ತುಂಬಾ ಅಡೆತಡೆಗಳು ಆಗುತ್ತಲ್ಲ, ಅವಾಗ ಏನ್ ಮಾಡ್ಬೇಕು? ಅಷ್ಟೇ ಧ್ಯಾನ ಅಷ್ಟು ಬಲ್ತಿಲ್ಲ ಅಂತ ಅಷ್ಟೇ ಅರ್ಥ. ಧ್ಯಾನ ಚೆನ್ನಾಗಿ ಬಲ್ತಿದ್ರೆ ಅವಾಗ ಈ ತರಹದ ಸಮಸ್ಯೆ ಎಲ್ಲ ಆಗಲ್ಲ. ಧ್ಯಾನ ಬಲಿದೇ ಇದ್ದಾಗ ಇನ್ನು ನಾನ್ ಮಾಡ್ಬೇಕು ನನ್ನ ಹೀಗೀಗ ಆಗ್ಬೇಕು ಅಂತ ನಿಮ್ಗೆ ಒಂದು ಇಂಟೆನ್ಷನ್ ಇದೆಯಲ್ಲ, ಅವಾಗ ಅದಕ್ಕೆಲ್ಲ ಮನಸ್ಸು ವಿಕಾರವಾಗುತ್ತೆ. ಹೋಗೋ ಆಯ್ತು, ಹೀಗಾಗ್ಬೇಕಾಯ್ತು, ಹಾಗಾಗ್ಬಾರ್ದಾಗಿತ್ತು, ಹಂಗಾಗ್ಬಿಡ್ತಲ್ಲ ಅಂತ ಬೇಜಾರಾಗಿತ್ತಲ್ಲ, ಮನಸ್ಸಲ್ಲಿ ಇರುತ್ತಲ್ವಾ, ಎಕ್ಸ್ಪೆಕ್ಟೇಷನ್ ಆಗ್ಬಿಡುತ್ತೆ ಅಲ್ವಾ. ಆಮೇಲೆ ಇನ್ನೊಂದು ಗುರುಗಳೇ, ನೀವು ಕಳೆದ ತಿಂಗಳು ಹೇಳಿದ್ರಿ ಪ್ರತಿಯೊಂದನ್ನು ಈವನ್ ಒಂದು ಅಡುಗೆ ಮಾಡಿದ್ರು ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅನ್ಕೋಬಾರ್ದು ಅಂತ ಚಿಕ್ಕ ಕೆಲ್ಸನು. ಸೊ ಅದನ್ನೇ ಮಾಡ್ತಾ ನಾವು ಕಲ್ಪನೆ ಅದೇ ತರಾನೇ ಅನ್ಕೋತಾ ಹೋದ್ರೆ ಒಂದ್ ಲೆವೆಲ್ ಜಾಸ್ತಿ ಆಗುತ್ತೆ ಅಲ್ವಾ? ಆಮೇಲೆ ನಿಜ ನಾವು ಮಾಡ್ತಾನೂ ಇರಲ್ಲಮ್ಮ, ಮಾಡ್ತಾ ಇರಲ್ಲ, ಹೌದಾ, ಮಾಡೋರಲ್ಲ, ಮಾಡ್ತಾನೂ ಇಲ್ಲ. ನಾನು ನಿಮ್ಮ ಕಲ್ಪನೆಯಿಂದ ನಾವು ಮಾಡ್ತಿದೀವಿ ಅನ್ಕೋತೀವಿ ಹೊರತು ರಿಯಲಿ ನಾವು ಮಾಡೋರೇ ಅಲ್ಲ, ಮಾಡ್ತಾನೂ ಇಲ್ಲ. ಅದು ತಪ್ತಿಳಿಕೆಯಿಂದ ಮಾಡ್ತಾ ಇದೀನಿ ಮಾಡ್ತಾ ಇದೀನಿ ಅನ್ಕೊಂಡು ಸಿಕ್ಕಾಕೊಳ್ತಾ ಇದ್ದಾನೆ ಅಷ್ಟೇ. ಅದೇ ಅದನ್ನ ಕಳ್ಕೊಳ್ಳೋದಕ್ಕೆ ಏನೇನ್ ಮೈಂಡ್ ಮಾಡ್ಬೇಕು ಅಂತ. ರಾಮ ನಡೆಸ್ತಾನೆ, ರಾಮ ಮಾಡಿಸ್ತಾನೆ, ರಾಮಂದೆ ಎಲ್ಲ ಅವನದೇ ಪ್ರೇರಣೆ, ಅವನಿದಂತ ಆಗತ್ತೆ ಎಲ್ಲ ಭಾರವನ್ನು ಅವನು ವಹಿಸ್ಬಿಡೋದು. ಏನ ವಿನ ತೃಣಮಿನ ಚಲತಿ ಅನ್ಕೊಂಬಿಡಿ, ಜವಾಬ್ದಾರಿ ಕೊಟ್ಬಿಡೋದು, ನಾನಿಲ್ಲ ನೀನೇ ಎಲ್ಲ ಅನ್ಕೊಳ್ಳಿ.
ನಾವು ಮಾಡ್ತೀವಿ ಅನ್ಕೊಂಡ್ರೆ ಟ್ರೈನ್ ಒಳಗ್ ಮೂಟೆ ಹೊತ್ಕೊಂಡ್ ಕೂತಂಗಾಯ್ತು. ಟ್ರೈನ್ ಅಲ್ಲಿ ಸೀಟ್ ಅಡಿ ಹಾಕೊಂಡು ಕೂತ್ಕೊಂಡ್ಬಿಡೋದು. ಟ್ರೈನ್ ಅಲ್ಲಿ ಕೂತ್ಕೊಂಡು ತಲೆ ಮೇಲೆ ಮೂಟೆ ಹಾಕೊಂಡು ಹೋಗ್ತೀನಿ ಅಂತ ಇದೆ ಚಾರ್ಜಿ. ಸರಿ, ಟಿಕೆಟ್ ತಗೊಂಡಿಲ್ಲ, ಮೂಟೆ ಟಿಕೆಟ್ ತಗೊಂಡಿಲ್ಲ ಅಂತ ಅಷ್ಟೇ. ಧೃತಿ ಗೃಹೀತಯ ಧೃತ್ಯ ಧೈರ್ಯೇಣ ಗೃಹೀತಯ ಧೃತಿ ಗೃಹೀತಯ ಧೈರ್ಯೇಣ ಯುಕ್ತ ಆಯ್ತಾ. ಆತ್ಮ ಸಂಸಂ ಆತ್ಮನ ಸಂಶಿತ ಆತ್ಮೈವ ಸರ್ವಂ ನ ತತೋ ಅನ್ಯ ಕಿಂಚಿದ್ ಅಸ್ತಿ ಆತ್ಮೈವ ಸರ್ವಂ ನ ತತೋ ಅನ್ಯ ಕಿಂಚಿದ್ ಅಸ್ತಿ ಇತ್ಯೇವಂ ಆತ್ಮ ಸಂಸಂ ಮನಃಕೃತ್ವಾ ನ ಕಿಂಚಿದಪಿ ಚಿಂತಯೇ ಇತ್ಯೇವಂ ಆತ್ಮ ಸಂಸಂ ಮನಃಕೃತ್ವಾ ನ ಕಿಂಚಿದಪಿ ಚಿಂತಯೇ. ವಸ್ತುತಃ ಹೀಗೆ ಇರೋದು, ಆತ್ಮಸಂಸ್ಥವಾಗಿ ಇರೋದು ನಮ್ಗೆ ಗೊತ್ತಿಲ್ಲ. ಹೊರಡೆ ಅದ್ರ ಪಡೆಗೆ ಅದ್ದಿದೆ ಅನ್ಕೊಂಡಿದೀವಿ. ನಾನಿದ್ದಾಗಲೇ ತೋರೋದು, ನನ್ನಲ್ಲೇ ತೋರೋದು, ನನ್ನಲ್ಲೇ ಆಡ್ತಾ ಇರೋದು, ನಾನೇ ಎಲ್ಲೋ ಆಗಿದ್ದೀನಿ ಅನುಭವ. ಹೇಗೆ ಕನಸಿನಲ್ಲಿ ಆ ಕನಸಿನ ಪ್ರಪಂಚ ನನ್ನಿಂದಲೇ ಹುಟ್ಟಿ ನನ್ನಲ್ಲೇ ತೋರ್ತಾ ಇದ್ದು ನನ್ನಲ್ಲೇ ಇದ್ದು ನನ್ನಲ್ಲೇ ಆಡಗತ್ತೋ, ಈ ಎಚ್ಚರವೂ ಕೂಡ ನಾನು ನೋಡುವಾಗ ಇರುತ್ತೆ. ನಾನು ನೋಡೋದಿಂದಲೇ ಅದಿದೆ ಅನ್ಸ್ಕೊಳುತ್ತೆ, ನನ್ನಿಂದಲೇ ಅದು ಉಂಟಾಗಿರುತ್ತೆ, ನನ್ನಲ್ಲೇ ಆಡಗತ್ತೆ. ಹಾಗಾಗಿ ಎಲ್ಲೂ ಆತ್ಮ ನನ್ನಲ್ಲೇ ನಾನು ಅನ್ಕೊಂಡು ನನ್ನದಲ್ಲ, ನಾನು ಆಗಿರೋ ನನ್ನಲ್ಲಿ. ನಾನು ಅನ್ಕೊಂಡು ನಾನು ಅಂದ್ರೆ ದೇಹ ನಾನಾಗ್ಬಿಟ್ಟಿನಿ. ದೇಹದಲ್ಲಿ ಎಲ್ಲ ಇಲ್ಲ, ದೇಹದಿಂದ ಹುಟ್ಟಿಲ್ಲ. ದೇಹೇಂದ್ರ ಮನೋಬುದ್ಧಿ ಸಹಿತವಾದ ಇಡೀ ಪ್ರಪಂಚವು ಯಾವ ಚೈತನ್ಯಕ್ಕೆ ವಿಷಯವಾಗಿದೆಯೋ ಆ ಚೈತನ್ಯ ಸ್ವರೂಪನಾದ ಪರಮಾತ್ಮನೇ ಆತ್ಮನೋ ಕಲ್ಪಿತನಾಗಿ ಅವನೇ ಪರಮಾತ್ಮ. ಅವನಿಗಿಂತ ಬೇರೆ ಏನೇನು ಇಲ್ಲ, ಅದಕ್ಕಿಂತ ಬೇರೆ ಏನು ಇಲ್ಲ ಎಂಬುದಾಗಿ ಆತ್ಮಸಂಸ್ಥಂ ಆತ್ಮನಲ್ಲಿ ಎಲ್ಲ ನಿಂತಿದೆ ಎಂಬುದನ್ನಾಗಿ ಪದೇ ಪದೇ ಮಾಡ್ಕೋಬೇಕು. ಯಾಕಂದ್ರೆ ತತ್ವಜ್ಞಾನ ಆದ್ರೆ ನಿಂತು ಬಿಡುತ್ತೆ. ತತ್ವಜ್ಞಾನ ಆಗದೆ ಹೋಗಿ ಮತ್ತೆ ಮತ್ತೆ ಆ ಇಂಟೆನ್ಷನ್ ಭಾವನೆ ಮಾಡ್ಕೋತಾ ಇರ್ಬೇಕಾಗುತ್ತೆ. ತಂದ್ಕೋಬೇಕು ಮತ್ತೆ ಆತ್ಮನಲ್ಲೇ ಇರೋದು, ಆತ್ಮನೇ ಆಗಿರೋದು, ಆತ್ಮ ಬಿಟ್ಟು ಬೇರೆ ಇರಲಿಲ್ಲ, ಕೊನೆ ಆತ್ಮಲ್ಲೇ ಆಡ್ಬೋದು, ಆತ್ಮಲ್ಲೇ ಹುಟ್ಟುವುದು, ಆತ್ಮ ಮಾತ್ರವಾಗಿದೆ ಅಂತ ಹೇಳಿ ಆತ್ಮಸಂಸ್ಥಂ ಮನಸ್ಸನ್ನ ಆತ್ಮಲ್ಲಿ ಬಿಟ್ರೆ ಮನಸ್ಸಲ್ಲಿ ಇಟ್ಕೊಂಡು ಪ್ರಪಂಚವು ಆತ್ಮಲ್ಲಿ ಇದ್ದಂಗೆ ಆಗುತ್ತೆ. ಮನಸ್ಸೇ ಈ ಮಧ್ಯದಲ್ಲಿದ್ದ ಮನಸ್ಸು ಮೀಡಿಯೇಟರ್, ಈಗ ಪ್ರಪಂಚಗಳಿಗೂ ಹೊರಡದೆ ಆತ್ಮಗಳಿಗೂ ಹೊರಡುತ್ತೆ. ಪ್ರಪಂಚಗಳು ಹೊರಡಿದರೆ ಅದು ವಿಕಲ್ಪ ಸಂಕಲ್ಪ ಜ್ಞಾನದ ಓಡಾಟ ಆಗುತ್ತೆ. ಆತ್ಮಗಳ ಹೊರಳಿತು ಅಂದ್ರೆ ಎಲ್ಲ ದುಃಖವನ್ನು ಕಳಚಿಕೊಳ್ಳುತ್ತೆ. ಆತ್ಮದಲ್ಲಿ ಮನಸ್ಸನ್ನು ನೆಲೆಸಿದಾಗಿ ಏನನ್ನು ಯೋಚನೆ ಮಾಡಬಾರ್ದಂತೆ. ಯಾಕೆ ಯೋಚನೆ ಮಾಡಬಾರ್ದು? ಇಲ್ಲ, ಏನು ಯೋಚನೆ ಮಾಡಕ್ಕೆ? ಯೋಚನೆ ಮಾಡಿದ್ರೆ ಕಲ್ಪನೆಯೇ ಹೊರತು ಇದ್ದು ಯೋಚನೆ ಮಾಡ್ತಿಲ್ಲ. ಇಲ್ಲದ್ದನ್ನೇ ಕಲ್ಪನೆಯನ್ನೇ ನೀವು ಮಾಡ್ತಿರೋದೇ ಹೊರತು ಯಾವ ವಸ್ತು ನಿಜ ಹಾಕಿದ ಬೇರೆ ಇಲ್ಲವೇ ಇಲ್ಲ. ಅದಿಲ್ಲ ಅಂತ ಅನುಭವದಲ್ಲಿ ಗೊತ್ತಾದಾಗ ಯೋಚನೆ ಮಾಡೋದೇ ಇಲ್ಲ. ಗೊತ್ತಾಗುವವರೆಗೂ ಮಾಡಬಾರ್ದು, ಏನನ್ನು ಯೋಚನೆ ಮಾಡಬಾರ್ದು, ಯಾವುದನ್ನು ಹಚ್ಕೋಬಾರ್ದು. ನನಗಿಂಚಿದಪಿ ಚಿಂತೆಯೇ ಏಷಃ ಯೋಗಸ್ಯ ಪರಮೋ ಅವಧಿ ಅಂದ್ಬಿಟ್ರು. ಏಷಃ ಯೋಗಸ್ಯ ಪರಮೋ ಅವಧಿ. ಯಾವ ಯೋಚನೆ ಮಾಡಿದ್ರೆ ನಿಂತು ಬಿಡ್ತು ಮನಸ್ಸು ಅಂತಂದ್ರೆ ಇದು ಧ್ಯಾನ ಯೋಗದ ಟಾಪ್ ಲೆವೆಲ್, ಟಾಪ್ ಮೋಸ್ಟ್ ಹೈ ಲೆವೆಲ್, ಹೆಚ್ಚಿನ ಸ್ಥಿತಿ. ಸುಪ್ರೀಂ ಸ್ಟೇಟ್, ಹೆಚ್ಚಿನ ಸ್ಥಿತಿ ಇದು. ಇಲ್ಲಿ ಇದ್ಬಿಟ್ರೆ ಗೆದ್ದ ಅವನು, ಆಮೇಲೆ ಅದನ್ನ ಮಾಡ್ಕೊಂಡು ಮಾಡ್ತಾ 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 ತಿದ್ಕೊಂಡು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು.